ದೇವರ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರವಾಗಲಿ. ಮತ್ತೊಂದು ಅಮೂಲ್ಯವಾದ ದಿನವನ್ನು ನಮ್ಮ ದೇವರು ನಮ್ಮ ಜೀವ ಆತನನ್ನು ಘನಪಡಿಸಿದ್ದೇವೆ. ಮುಂದಿನ ಕೆಲವು ನಿಮಿಷಗಳ ಕಾಲ ದೇವರ ಜೀವಳ ವಾಕ್ಯಗಳನ್ನು ನಾವು ಧ್ಯಾನ ಮಾಡೋಣ. ಇವತ್ತಿನ ನಾವು ಧ್ಯಾನ ಮಾಡುವಂಥ ವಾಕ್ಯದ ಒಂದು ಶೀರ್ಷಿಕೆ ಏನೆಂಬುದಾಗಿ ನೋಡುವಾಗ ಎಚ್ಚರಿಕೆಯಾಗಿರಿ ಎಂಬುದಾಗಿ ದೇವರು ನಮಗೆ ತಿಳಿಸುವಂಥದ್ದು ನೋಡುತ್ತೇವೆ. ಎಚ್ಚರವಾಗಿರುವಂಥದ್ದು ಬಹಳ ಅವಶ್ಯವಾಗಿದೆ. ಯಾವುದಕ್ಕೆ ಎಚ್ಚರಿಕೆಯನ್ನು ವಹಿಸಬೇಕು, ಯಾವ ವಿಷಯದಲ್ಲಿ ಎಚ್ಚರಿಕೆಯನ್ನು ವಹಿಸಬೇಕು ಅನ್ನೋದನ್ನು ಕಲಿಯುವಂಥದ್ದು ಬಹಳ ಅವಶ್ಯ ತಿಳ್ಕೊಳ್ಳುವಂಥದ್ದು. ಫಿಲಿಪ್ಪಿ 3:2 ಹೀಗೆ ಓದುತ್ತೇವೆ, ಆ ನಾಯಿಗಳಿಗೆ ಎಚ್ಚರವಾಗಿರ್ರಿ, ದುರ್ಮನುಷ್ಯನಿಂದ ಕೆಲಸ ಮಾಡುವವರಿಗೆ ಎಚ್ಚರವಾಗಿರ್ರಿ ಎಂಬುದಾಗಿ ಸತ್ಯವೇದದ ಹೇಳ್ತಾ ಇದೆ. ಆ ನಾಯಿಗಳಿಗೆ ಎಚ್ಚರವಾಗಿರಿ, ದುರ್ಮನುಷ್ಯನಿಂದ ಕೆಲಸ ಮಾಡುವವರಿಗೆ ಎಚ್ಚರವಾಗಿರಿ. ಹೌದು, ಇವತ್ತು ಲೋಕದಲ್ಲಿ ಕ್ರಿಸ್ತನ ಸೇವಕರಾಗಿ ಆತನು ಕೊಟ್ಟಂತ ಜವಾಬ್ದಾರಿಯನ್ನ ನಿರ್ವಹಿಸುವಂತ ಸೇವಕರಲ್ಲಿ ಕೆಲವರು ದೇವರು ವಾಕ್ಯಕ್ಕೆ ಸತ್ಯಕ್ಕೆ ಅನುಗುಣವಾಗಿ ಸತ್ಯ ಇರುವ ಹಾಗೆ ಪ್ರಕಟಿಸದೆ ತಿಳಿಸದೆ ವ್ಯತ್ಯಾಸವಾಗಿ ಸತ್ಯತೆಯ ಲೋಕದಲ್ಲಿ ಪ್ರಕಟಿಸಿ ಜನರನ್ನ ತಪ್ಪಾದ ಮಾರ್ಗಕ್ಕೆ ಎಳೆಯುವಂಥದ್ದು ನೋಡುತ್ತೇವೆ. ದೇವರು ಕೊಟ್ಟಂತ ಅಮೂಲ್ಯವಾದ ನಮ್ಮ ರಕ್ಷಣೆಗೆ ಕೊಡಲ್ಪಟ್ಟಂತ ವಿಚಾರಗಳು ಹೊರತು ಸಂಪೂರ್ಣ ಮಾಹಿತಿಯನ್ನು ತಾವು ಪಡ್ಕೊಳ್ಳದೆ ಜನರಿಗೆ ತಪ್ಪು ಮಾಹಿತಿಯನ್ನು ಕೊಟ್ಟು ನಾಶನಕ್ಕೆ ನಡೆಸುವಂತ ನೋಡುತ್ತೆ. ಆ ವಿಷಯದಲ್ಲಿ ನಾವು ಎಚ್ಚರವಾಗಿರಬೇಕು. ಅದಕ್ಕಾಗಿ ಸತ್ಯವೇದ ಹೇಳುತ್ತದೆ ಫಿಲಿಪ್ಪಿ 3:2 ನಾಯಿಗಳಿಗೆ ಎಚ್ಚರವಾಗಿರ್ರಿ, ದುರ್ಮನುಷ್ಯನಿಂದ ಕೆಲಸ ಮಾಡುವವರಿಗೆ ಎಚ್ಚರವಾಗಿರ್ರಿ ಎಂಬುದಾಗಿ ಸತ್ಯವೇದ ಹೇಳುವಂತ ನೋಡ್ತೇವೆ. ಖಂಡಿತವಾಗಲೂ ನಮ್ಮ ಜವಾಬ್ದಾರಿಗಳ ವಿಚಾರ ಎಚ್ಚರಿಕೆಯಿಂದಿರಲು ದೇವರ ಅಪ್ಪಣೆ ನೀಡಿರುವಂತ ನೋಡುತ್ತೇವೆ. ಎಚ್ಚರಿಕೆಯಿಂದ ಇಲ್ಲದಿದ್ದರೆ ಸೈತಾನನು ಪ್ರವೇಶಿಸುವನಾಗಿರುತ್ತಾನೆ, ಅವನು ಕಾದಿರುತ್ತಾನೆ. ಖಂಡಿತವಾಗಲೂ ಇವತ್ತು ಎಚ್ಚರಿಕೆ ವಹಿಸದೆ ನಾವಿದ್ದಂಥ ಪಕ್ಷದಲ್ಲಿ ಸೈತಾನನು ಯಾವ ಸಂದರ್ಭದಲ್ಲಿ ಒಂದು ಜೀವಿತ, ಒಂದು ಗುಂಪಿನಲ್ಲಿ, ಒಂದು ಮನೆಯಲ್ಲಿ ಪ್ರವೇಶಿಸಿ ತನ್ನ ಹೀನ ಕೃತ್ಯಗಳನ್ನು ನಡೆಸಿ ತಪ್ಪಾದ ವಿಚಾರಗಳನ್ನು ಜನರಿಗೆ ಪ್ರಕಟಿಸಿ ದೇವರಿಂದ ಬೇರ್ಪಡಿಸಿಕೊಂಡು ಹೋಗುವಂತ ಕಾರ್ಯವನ್ನ ಅಂತ್ಯ ದಿನಗಳಲ್ಲಿ ನಡೆಯುವಂಥದ್ದು ನಾವು ನೋಡ್ತೇವೆ. ಅದಕ್ಕೆ ನಾವು ಎಚ್ಚರಿಕೆ ವಹಿಸುವುದು ಬಹಳ ಅವಶ್ಯ ಇದೆ. ಲೂಕನು ಬರೆದಂತ ಸುವಾರ್ತೆ 12:15 ನೋಡುತ್ತೇವೆ, ಲೋಭಕ್ಕೆ ಎಚ್ಚರವಾಗಿರಿ, ಇರುವುದರಲ್ಲಿ ನಾವು ತೃಪ್ತರಾಗಿರದೆ ಇನ್ನೂ ಬೇಕೆಂದು ಆಶಿಸುವ ವಿಚಾರದಲ್ಲಿ ಎಚ್ಚರಿಕೆ ಇಂದಿರಬೇಕು. ಒಬ್ಬನಿಗೆ ಎಷ್ಟೇ ಆಸ್ತಿ, ಹಣ, ಮನೆ ಇದ್ದರೂ ಅವನಿಗೆ ಜೀವಧಾರವಾಗುವುದಿಲ್ಲ. ದೇವರು ನಮಗೆ ಕೊಟ್ಟಿರುವವುಗಳಲ್ಲಿ ತೃಪ್ತರಾಗಿರಬೇಕೆಂಬುದಾಗಿ ಇದರ ವಿಷಯದಲ್ಲಿ ಎಚ್ಚರಿಕೆ ವಹಿಸುವುದು ಅವಶ್ಯ ಇದೆ. ಎಷ್ಟೇ ಆಸ್ತಿ, ಅಂತಸ್ತು, ಹಣ ಎಲ್ಲ ದೇವರು ಕೊಟ್ಟಾಗಲೂ ಇನ್ನೂ ಕೂಡ ತೃಪ್ತಿ ಇಲ್ಲದ ಜೀವಿತ ಜನ ಜೀವಿಸ್ತಾ ಇದ್ದಾರೆ. ದುರಾಶೆಗೆ ಒಳಗಾಗಿ ಲೋಕವನ್ನು ಹಿಂಬಾಲಿಸಿಕೊಂಡು ಹೋಗ್ತಾ ಇದ್ದಾರೆ. ಆ ಕಾರಣಕ್ಕಾಗಿ ದೇವರಿಂದ ದೂರ ಹೋಗುವಂಥದ್ದು ನಾವು ನೋಡ್ತೇವೆ. ಈ ವಿಚಾರದಲ್ಲಿ ಎಚ್ಚರಿಕೆ ವಹಿಸೋದು ಬಹಳ ಅವಶ್ಯ ಇದೆ. ಲೋಕದಲ್ಲಿ ನಾವು ಏನು ತೆಗೆದುಕೊಂಡು ಬಂದಿಲ್ಲ, ಏನು ತೆಗೆದುಕೊಂಡು ಹೋಗೋದಿಲ್ಲ ಅಂತಕ್ಕಂಥ ಒಂದು ಸಂಗತಿಯನ್ನ ಮನದಟ್ಟ ಮಾಡಿಕೊಳ್ಬೇಕಾಗಿದೆ. ಇರುವುದರಲ್ಲಿ ನಾವು ತೃಪ್ತರಾಗಿರ್ಬೇಕು. ದೇವರು ಯಾವ ರೀತಿ ನಡೆಸಬೇಕೆಂಬುದಾಗಿ ದೇವರು ಚೆನ್ನಾಗಿ ಗೊತ್ತು. ನಮಗೆ ಏನು ಅವಶ್ಯ ಇದೆ ಎಂಬುದಾಗಿ ದೇವರು ತಿಳಿದಿದ್ದಾರೆ. ಸಕಾಲದಲ್ಲಿ ಅದನ್ನು ನಮಗೆ ಒದಗಿಸಿಕೊಡ್ತಾ ಇದ್ದಾರೆ. ಆದರೂ ಕೂಡ ಮಾನವನು ದೇವರ ಶಕ್ತಿಯನ್ನ, ದೇವರ ಪ್ರೀತಿಯನ್ನ, ದೇವರು ಮಾಡುವಂತ ಕಾರ್ಯಗಳನ್ನು ಕುರಿತು ಗ್ರಹಿಸಿಕೊಳ್ಳದೆ ನಿರ್ಲಕ್ಷ್ಯ ವಹಿಸಿ ಅದರ ಹಿಂದೆ ಓಡುವಂತ ಲೋಭಕ್ಕೆ ಒಳಗಾಗಿ, ದುರಾಶೆಗೆ ಒಳಗಾಗಿ
ಅದರ ಹಿಂದೆ ಓಡುವಂತ ನೋಡ್ತೇವೆ. ಹಾಗಾಗಿ ಈ ಎಲ್ಲ ವಿಷಯದಲ್ಲಿ ಎಚ್ಚರಿಕೆ ವಹಿಸುವಂಥದ್ದು ಬಹಳ ಬಹಳ ಅವಶ್ಯ ಇದೆ ಎಂಬುದಾಗಿ ನಾವು ನೋಡುತ್ತೇವೆ. ಫಿಲಿಪ್ಪಿ 3:2 ಹೇಳಿದ ಹಾಗೆ ದುಷ್ಟ ಕಾರ್ಯ ಮಾಡುವವರಿಗೆ ಎಚ್ಚರವಾಗಿರಬೇಕು, ದುರ್ಮನುಷ್ಯನಿಂದ ಕೆಲಸ ಮಾಡುವವರಿಗೆ ಎಚ್ಚರವಾಗಿರ್ರಿ, ಮೇಲ ಚೆನ್ನಾಗಿ ಎಂದು ಹೇಳುವವರು ಆದರೆ ಅವರು ಕೆಟ್ಟ ಮನಸ್ಸಿನಿಂದ ದುರ್ಮನಸ್ಸಿನಿಂದ ಮೇಲೆ ಒಳ್ಳೆಯದಾಗಲಿ ಅಂತ ಹೇಳಿದಾಗಲೂ ಕೂಡ ಅವರು ಭಾವನೆಗಳಿದ್ದಂತ ಅವ್ರ ಒಳಗಿನ ಭಾವನೆಯನ್ನು ಪರಿಶೀಲಿಸಿ ನೋಡುವಾಗ ಅದು ನಾಶನಕ್ಕೆ ತೆಗೆದುಕೊಳ್ಳುವಂತ ಹೋಗುವಂತ ಉದ್ದೇಶವಾಗಿದೆ. ದೇವರ ಯೋಜನೆಗಳು ಸ್ವಲ್ಪ ಮಟ್ಟಿಗೆ ನಮಗೆ ಕಠಿಣ ಅನಿಸಬಹುದು, ದೇವರ ಚಿತ್ತವನ್ನು ಅನುಸರಿಸುವುದು ಕಠಿಣ ಅನಿಸಬಹುದು, ಬಟ್ ಅದು ನಿತ್ಯ ನಿರಂತರವಾದ ಆನಂದಕ್ಕೆ ನಡೆಸುತ್ತದೆ. ದೇವರ ವಾಕ್ಯಗಳು ಕಠಿಣ ಅನಿಸಬಹುದು, ದೇವರ ಮಾತುಗಳನ್ನು ನಮಗೆ ಬಹಳ ಭಾರ ಅನಿಸಬಹುದು, ಆದರೆ ಬಹಳ ಆನಂದಕ್ಕೆ ನಡೆಸುವಂತಾಗಿದೆ, ಸಂತೋಷಕ್ಕೆ ನಡೆಸುವಂತಾಗಿದೆ. ಇವತ್ತು ಜನರು ಅದನ್ನು ನಿರಾಕರಿಸಿ ಸರಳವಾದ ಮಾರ್ಗವನ್ನು ಆರಿಸಿಕೊಂಡು ನಿರ್ಲಕ್ಷ್ಯ ವಹಿಸಿ ಲೋಕದಲ್ಲಿ ತಮಗೆ ಇಷ್ಟ ಬಂದ ರೀತಿಯಲ್ಲಿ ನಡ್ಕೊಂಡು ಇಷ್ಟ ಬಂದ ರೀತಿಯಲ್ಲಿ ಬೋಧನೆಗಳನ್ನು ಮಾಡಿ ಜನರಿಂದ ಸತ್ಯದಿಂದ ಅಗಲಿಸಿ ಅಸತ್ಯಕ್ಕೆ ಅಧರ್ಮಕ್ಕೆ ತೆಗೆದುಕೊಂಡು ಹೋಗುವಂಥದ್ದನ್ನ ನಾವು ನೋಡುವಂತರಾಗಿದ್ದೇವೆ. ಅದಕ್ಕಾಗಿ ಪ್ರಿಯ ದೇವರ ಮಕ್ಕಳೇ, ನಾವು ಎಚ್ಚರಿಕೆ ವಹಿಸುವಂಥದ್ದು ಬಹಳ ಅವಶ್ಯ ಇದೆ. ಸಂಪ್ರದಾಯಕ್ಕೆ ಎಚ್ಚರವಾಗಿರಬೇಕು ಎಂಬುದಾಗಿ ಕೊಲೋಸ್ಯ 2:8 ನಾವು ನೋಡುತ್ತೇವೆ. ಅನೇಕರು ವೇದವನ್ನು ಆಧಾರ ಮಾಡಿಕೊಳ್ಳದೆ ತಮ್ಮ ಸೇವೆಗೆ ಸಂಪ್ರದಾಯಗಳನ್ನು ಹಿಂಬಾಲಿಸಿ ಅದನ್ನು ಅನುಸರಿಸಲು ಮನಸ್ಸನ್ನು ಕೆಡಿಸಿ ತತ್ವಗಳಿಗೆ ವಿರುದ್ಧವಾಗಿ ಬೋಧಿಸಲು ಪ್ರಯತ್ನಿಸುವರು. ಈ ವಿಷಯದಲ್ಲಿ ಬಹಳ ಎಚ್ಚರಿಕೆ ವಹಿಸಬೇಕು. ಸತ್ಯವೇದ ನಿಯಮಗಳಿಗೆ ವಿರುದ್ಧವಾಗಿ ಸಂಪ್ರದಾಯಗಳಿಗೆ ಒಳಗಾಗಿ ಲೌಕಿಕ ಆಚಾರ ವಿಚಾರಗಳಿಗೆ ಒಳಗಾಗಿ ಅನ್ಯ ಜನರು ಮಾಡುವಂತ ಸಂಪ್ರದಾಯ ಕಾರ್ಯಗಳನ್ನ ಮಾಡುವುದರಲ್ಲಿ ಆಸಕ್ತಿ ವಹಿಸುವುದು, ಅದರ ದೇವರ ವಾಕ್ಯವನ್ನ ಗ್ರಹಿಸಿಕೊಳ್ಳದೆ ಇಸ್ರಾಯೇಲ್ ಕಾಲದಲ್ಲಿ ಸತ್ಯವೇದದಲ್ಲಿ ನಾವು ನೋಡುವಾಗ ಧರ್ಮೋಪದೇಶ ಕಾಂಡ 6 ಹೇಳ್ತಾ ಇದೆ, ನಿಮ್ಮನ್ನ ನನ್ನ ಸ್ವಕೀಯ ಜನರಾಗಿ ಆರಿಸಿಕೊಂಡಿದ್ದೇನೆ, ನಾನು ಹೇಳುವಂತ ಈ ಮಾತುಗಳನ್ನ ಎಚ್ಚರಿಕೆಯಿಂದ ಕೇಳ್ರಿ, ಇವುಗಳನ್ನ ನಿಮ್ಮ ಮಕ್ಕಳಿಗೆ ಅಭ್ಯಾಸ ಮಾಡಿಸಲಿ, ಕೂಡುವಾಗಲೂ ಏಳುವಾಗಲೂ ದಾರಿ ನಡೆಯುವಾಗಲೂ ಮಲಗುವಾಗಲೂ ಇವುಗಳ ಕುರಿತು ಮಾತನಾಡಿರಿ. ದೇವರು ಹೇಳಿರುವಂತ ವಿಚಾರಗಳನ್ನ ಇವತ್ತು ಜನರೊಂದಿಗೆ ಹಂಚಿಕೊಳ್ಳಲಿಕ್ಕೆ ಮನಸ್ಸಿಲ್ಲ. ಇನ್ನೆಲ್ಲ ಕಾಲ್ಪನಿಕ ವಿಚಾರಗಳು, ಸಾಂಪ್ರದಾಯಿಕ ವಿಚಾರಗಳು, ಲೌಕಿಕ ಆಚರಣೆಗಳಿಗೆ ಒಳಗಾಗಿ ದೇವರ ಸತ್ಯ ನಿಯಮಗಳಿಗೆ ವಿರುದ್ಧವಾಗಿ ಕಾರ್ಯ ಮಾಡುವುದು. ಅನೇಕರು ಹೇಳ್ತಾರೆ, ದೇವರ ಆಜ್ಞೆಗಳನ್ನು ಅನುಸರಿಸುವಂತ ಅವಶ್ಯಕತೆ ಇಲ್ಲ, ಶಿಲುಬೆ ಮೇಲೆ ಜಡಿಯಲ್ಪಟ್ಟಿದೆ ಎಂಬುದಾಗಿ ಸುಳ್ಳು ವಿಚಾರಗಳನ್ನ ಹೇಳಿ ಜನರನ್ನ ತಪ್ಪಾದ ಮಾರ್ಗಕ್ಕೆ ಎಳೆಯುವಂಥದ್ದು ನೋಡ್ತೇವೆ. ಇದರ ವಿಷಯದಲ್ಲಿ ಎಚ್ಚರಿಕೆ ವಹಿಸುವಂಥದ್ದು ಬಹಳ ಅವಶ್ಯ ಇದೆ. ಹಾಗಾಗಿ ಇನ್ನೊಂದು ಭಾಗಕ್ಕೆ ಧರ್ಮೋಪದೇಶ ಕಾಂಡ 6:12 ನೋಡುವಾಗ ಮರೆಯದೆ ಎಚ್ಚರವಾಗಿರಿ. ಯಾವುಗಳಿಗೆ ಮರೆಯದೆ ನಾವು ಯಾವ ವಿಚಾರದಲ್ಲಿ ಎಚ್ಚರಿಕೆ ವಹಿಸಬೇಕು? ಎಲ್ಲರೂ ಅನುಕೂಲವಿರುವಾಗ ದೇವರನ್ನು ಮರೆಯುವುದುಂಟು, ಕಷ್ಟದಲ್ಲಿರುವಾಗ ದೇವರನ್ನು ನೆನೆಸುತ್ತೇವೆ, ಎಲ್ಲಾ ಕಾಲದಲ್ಲಿ ಆತನನ್ನು ಮರೆಯಬಾರದು. ಖಂಡಿತವಾಗಲೂ ಅನುಕೂಲ, ಆನಂದ, ಸಂತೋಷ ದೇವರು ಕೊಟ್ಟು ನಡೆಸುವಾಗ ನಿರ್ಲಕ್ಷ್ಯ ವಹಿತೇವೆ. ದೇವರ ವಿಷಯದಲ್ಲಿ ಪ್ರಾರ್ಥನೆಯನ್ನು ನಿರಾಕರಿಸ್ತೇವೆ, ಕೂಟಗಳನ್ನು ನಿಲ್ಲಿಸ್ತೇವೆ, ದೇವರ ಸನ್ನಿಧಿಯನ್ನು ನಿರಾಕರಿಸ್ತೇವೆ. ಕಷ್ಟದ ಸಮಯದಲ್ಲಿ ದೇವರನ್ನು ನೆನಪು ಮಾಡಿಕೊಂಡು ದೇವರೇ ನಮಗೆ ಆಶೀರ್ವದಿಸು ಎಂಬುದಾಗಿ ದೇವರ ಸನ್ನಿಧಿಗೆ ಬರುವುದನ್ನು ನೋಡ್ತೇವೆ. ಇವತ್ತು ಸಭೆಗಳಿಗೆ, ದೇವರ ಸನ್ನಿಧಾನಕ್ಕೆ ಭಕ್ತ ಸಮೂಹವನ್ನ, ದೇವರ ಮಕ್ಕಳನ್ನ ಕೂಗಿ ಕರೆಯುವಾಗಲೂ ಅನೇಕರು ದೇವರಿಂದ ದೂರ ಇರುವಂತ ನೋಡುತ್ತೇವೆ. ತಮ್ಮ
ನಮ್ಮ ವೈಯಕ್ತಿಕ ವಿಚಾರಗಳಿಗೆ ಒತ್ತು ಕೊಡುವಂಥದ್ದು ನೋಡ್ತೇವೆ. ದೇವರು ಹೇಳ್ತಾ ಇದ್ದಾರೆ ಸತ್ಯವೇದದಲ್ಲಿ, ಸಬ್ಬತ್ತು ದಿನವನ್ನು ದೇವರ ದಿನವೆಂದು ಆಚರಣೆಗೆ ತರುವುದಕ್ಕೆ ಜ್ಞಾಪಕದಲ್ಲಿಟ್ಟುಕೊಳ್ಳಬೇಕು. 6 ದಿವಸಗಳು ನಿನ್ನ ಕೆಲಸ ಕಾರ್ಯಗಳನ್ನು ಮಾಡಬೇಕು. 7ನೇ ದಿನವು ನಿನ್ನ ದೇವರಾದ ಯೆಹೋವನಿಗೆ ಮೀಸಲಾದ ವಿಶ್ರಾಂತಿ ದಿನವಾಗಿದೆ. ಆ ದಿನದಲ್ಲಿ ನಿನ್ನ ಹರಟೆ ಹಾಕಬೇಕು, ಸ್ವಕಾರ್ಯದಲ್ಲಿ ನಿರತರಾಗಬೇಕು, ಕುಟುಂಬ ಸಹಿತವಾಗಿ ದೇವರ ಸನ್ನಿಧಿಗೆ ಬರಬೇಕು, ಆತನ ಉಪಕಾರವನ್ನು ಸ್ಮರಿಸಬೇಕು, ಸ್ತುತಿ ಆರಾಧನೆಯನ್ನು ಮಾಡಬೇಕು, ಸತ್ಯವೇದದ ಮಹತ್ವ ಸಂಗತಿಗಳನ್ನು ತಿಳಿದುಕೊಳ್ಳಬೇಕು ಎಂಬುದಾಗಿ ದೇವರ ವಾಕ್ಯ ತಿಳಿಸುವಾಗಲೂ ಅದನ್ನು ನಿರ್ಲಕ್ಷ್ಯ ವಹಿಸಿ ಯಾವುದಾದ್ರೂ ಒಂದು ದಿನ ಆರಾಧನೆ ಮಾಡಿದ್ರಾಯ್ತು, ನಮಗೆ ಅನುಕೂಲವಿದ್ದಾಗ ಸಭೆಗೆ ಹೋದ್ರಾಯ್ತು. ದೇವರ ನಿಯಮ ಅದು ನಮಗಿಲ್ಲ. ಹೇಳುವವರು ಹಾಗೆ ಈಗ ಅದು ಅವಶ್ಯಕತೆ ಇಲ್ಲ. ಸಬ್ಬತ್ತು ದಿನ ನಮಗೆ ಅವಶ್ಯಕತೆ ಇಲ್ಲ, ಅದು ಯೋಧರಿಗಿತ್ತು. ಹಾಗೆ ಹೀಗೆ ತಪ್ಪು ಮಾಹಿತಿಯನ್ನು ಕೊಟ್ಟು ಇಲ್ಲ ಸಲ್ಲದ ಮಾತುಗಳನ್ನೇ ಹೇಳಿ ನಾಯಿಗಳಿಗೆ ಎಚ್ಚರವಾಗಿದೆ ಅಂತ ಹೇಳುವಂತ ವಿಚಾರವನ್ನು ಗಮನದಲ್ಲಿ ಇಟ್ಕೊಳ್ಬೇಕು. ಒಂದೊಂದು ನಾಯಿ ಅರ್ಥವಿಲ್ಲದೆ ಕೂಗ್ತಾ ಇರ್ತವೆ, ಬೊಗಳುತ್ತಾ ಇರ್ತವೆ. ಅವುಗಳಿಗೆ ಹುಚ್ಚು ನಾಯಿಗಳೆಂಬುದಾಗಿ ಕರೆಯಲ್ಪಡುತ್ತದೆ. ಸಾಕು ನಾಯಿಗಳೇ ಬೇರೆ, ಹುಚ್ಚು ನಾಯಿಗಳೇ ಬೇರೆ. ಯಜಮಾನನಾಗಿ ಅಧೀನವಾಗಿರುವಂತ ನಾಯಿಗಳೇ ಬೇರೆ, ಬೀದಿ ನಾಯಿಗಳೇ ಬೇರೆ. ಅದಕ್ಕಾಗಿ ಇವತ್ತು ನಾವು ನೋಡ್ತೇವೆ, ಇಂಥ ಸತ್ಯಕ್ಕೆ ವಿರುದ್ಧವಾಗಿ ಸತ್ಯವನ್ನು ನಿರಾಕರಿಸಿ ಸತ್ಯವನ್ನ ಪ್ರಕಟಿಸದೆ ಸಾಂಪ್ರದಾಯಿಕ ವಿಚಾರಗಳನ್ನ, ತಮಗಿಷ್ಟ ಬಂದ ಕಾರ್ಯಗಳನ್ನ, ದೇವರ ಆಜ್ಞೆಗೆ ವಿರುದ್ಧವಾಗಿ ಬೋಧನೆ ಮಾಡುವಂತ ಜನರಿಗೆ ಸತ್ಯವೇದದಲ್ಲಿ ಹೇಳುತ್ತದೆ, ನಾಯಿಗಳಿಗೆ ಎಚ್ಚರವಾಗಿರ್ರಿ. ಹೌದು ದೇವರ ಮಕ್ಕಳಿದು ಅಂತ್ಯ ದಿನಗಳಿದೆ. ನಾವು ಎಚ್ಚರಿಕೆ ವಹಿಸೋದಾದ್ರೆ ನಾವು ದೇವರನ್ನು ಕಾಣಲಿಕ್ಕೆ ಸಾಧ್ಯವಾಗ್ತದೆ. ಹಾಗಾಗಿ ಅಧರ್ಮಿಗಳ ಭ್ರಾಂತಿಗೆ ಎಚ್ಚರವಾಗಿರ್ರಿ, ಅಧರ್ಮಿಗಳ ಭ್ರಾಂತಿಯಿಂದ ಎಚ್ಚರವಾಗಿರ್ರಿ. 2 ಪೇತ್ರ 3:17 ಸ್ಥಿರ ಮನಸ್ಸನ್ನು ಬಿಟ್ಟು ಭ್ರಷ್ಟರಾಗಬಾರದು. ಕೀರ್ತನೆ 1:1 ಹೇಳುವ ಪ್ರಕಾರ ಹೀಗೆ ಹೇಳುತ್ತದೆ, ಯಾವನು ದುಷ್ಟರ ಆಲೋಚನೆಯಂತೆ ನಡೆಯದೆ, ಪಾಪಾತ್ಮರ ಮಾರ್ಗದಲ್ಲಿ ನಿಂತುಕೊಳ್ಳದೆ, ಧರ್ಮ ನಿಂದಕರೊಡನೆ ಕೂತುಕೊಳ್ಳದೆ, ಯೆಹೋವನ ಧರ್ಮಶಾಸ್ತ್ರದ ಆನಂದ ಪಡುವನಾಗಿ ಅದನ್ನೇ ಹಗಲಿರುಳು ಧ್ಯಾನಿಸುತ್ತಿರುವವನು ಎಷ್ಟೋ ಧನ್ಯನೆಂಬುದಾಗಿ ಮಾಡುತ್ತೇವೆ. ನಾವು ಹಗಲಿರುಳು ಆತನ ಧರ್ಮಶಾಸ್ತ್ರವನ್ನು ತಿಳಿದುಕೊಳ್ಳಬೇಕು, ಧ್ಯಾನ ಮಾಡಿ. ಧರ್ಮಶಾಸ್ತ್ರ ಬೇಕಾಗಿಲ್ಲ, ಹಳ ಒಡಂಬಡಿಕೆ ನಮಗೆ ಬೇಕಾಗಿಲ್ಲ. ಹಳ ಒಡಂಬಡಿಕೆ ವಿಚಾರಗಳು ನಮಗೆ ಅನ್ವಯವಾಗುವುದಿಲ್ಲ ಎಂಬತಕ್ಕಂಥ ವಿಚಾರ ದುರ್ಮನಸ್ಸಿನಿಂದ ಇರುವಂತ ಅನೇಕ ಸುಳ್ಳು ಬೋಧಕರು ಹಿಂದಿನ ನಮ್ಮ ಪಿತೃಗಳು ನಡೆದಂತ ಜೀವಿತವನ್ನ ನಿರಾಕರಿಸಿ ಅವರ ದೇವರ ದೃಷ್ಟಿಯಲ್ಲಿ ಯೋಗ್ಯವಾದ ಜೀವಿತವನ್ನ ಜೀವಿಸಿ ಅವರು ಉತ್ತಮ ಹೆಸರುಗಳನ್ನು ಪಡ್ಕೊಂಡಿದ್ದಾರೆ. ಅವರ ಹೋರಾಟದ ಜೀವಿತ ಮಾಡಿ, ಅವರ ಮಾದರಿ ಜೀವಿತ ನಮಗೆ ಬೇಡ ಎಂದಂತ ಪಕ್ಷದಲ್ಲಿ, ಧರ್ಮಶಾಸ್ತ್ರ ಬೇಡ ಅಂತ ಪಕ್ಷದಲ್ಲಿ ಅವರ ಮಾದರಿ ಜೀವಿತನೇ ನಾವು ನಿರಾಕರಿಸಿದಾಗ ಆಗ್ತದೆ, ಅವರ ಹೋರಾಟವನ್ನು ನಾವು ನಿರಾಕರಿಸಿದಾಗ ಆಗ್ತದೆ. ಅದಕ್ಕಾಗಿ ಈ ವಿಚಾರ ಕುರಿತು ತಪ್ಪು ಮಾಹಿತಿ ಕೊಡುವಂತ ಜನರಿಗೆ ಎಚ್ಚರವಾಗಿರಿ ಎಂಬುದಾಗಿ ದೇವರ ವಾಕ್ಯ ಹೇಳ್ತಾ ಇದೆ. ಹಾಗಾಗಿ ಧರ್ಮ ಸಂಬಂಧದ ಕಾರ್ಯಗಳಿಗೆ ಫಿಲಿಪ್ಪಿ 3:2 ನೋಡುತ್ತೇವೆ, ಕೆಲವರಿಗೆ ಧರ್ಮ, ಭಾಷೆ, ಆಚಾರ, ಪದ್ಧತಿಗಳ ವಿಚಾರವಾಗಿ ಬಹಳ ಹೆಚ್ಚಳ ಪಡುತ್ತಾರೆ. ನಾವೆಲ್ಲರೂ ಒಂದೇ ಕುಟುಂಬಕ್ಕೆ ಸೇರಿದ್ದೇವೆ, ಒಬ್ಬರನ್ನು ನಮ್ಮ ತಂದೆ ಎಂಬುದನ್ನು ಜ್ಞಾಪಕದಲ್ಲಿಟ್ಟುಕೊಳ್ಳಬೇಕು. ಅನೇಕ ಜನರು ಆ ಪಂಗಡ, ಈ ಪಂಗಡ, ಆ ಜಾತಿ, ಈ ಜಾತಿ, ಆ ಸಭೆ, ಈ ಸಭೆ, ಇವುಗಳನ್ನ ಗಮನದಲ್ಲಿಟ್ಟುಕೊಂಡು ಒಬ್ಬರನ್ನೊಬ್ಬರ ಹಾಗೆ ಮಾಡುವಂತ ಸತ್ಯವಾಕ್ಯವನ್ನ ಪ್ರಕಟಿಸುವಂತ ಸೇವಕರನ್ನ ಕೂಡ ಲೋಕದಲ್ಲಿ ಹಾಗೆ ಮಾಡುವಂತ ತಿರಸ್ಕಾರ ಮಾಡುವಂತ ನೋಡ್ತೇವೆ. ಅದಕ್ಕೆ ದೇವರು ಹೇಳಿದ್ದಾನೆ, ಲೋಕದಲ್ಲಿ ನಾನು ಬಂದಿದ್ದೆ, ನನಗೂ ತಿಳ್ಕೊಂಡಿಲ್ಲ, ನಿಮಗೂ ತಿಳ್ಕೊಳ್ಳ. ನಾನು ತಂದೆ ಚಿತ್ತವನ್ನ ನೆರವೇರಿಸಲಿಕ್ಕೆ ಬಂದಿದ್ದೇನೆ. ನನ್ನನ್ನು ನಿರಾಕರಿಸಿದ್ದಾರೆ, ನಿಮ್ಮನ್ನು
ಕರೆಸ್ತಾ ಇದ್ದಾರೆ. ಅದಾಗಿ ನಿಮ್ಮ ಹೋರಾಟ ನಿಲ್ಲಿಸಬೇಡಿ, ಮುಂದುವರಿಸಿ. ದೇವರು ಹೇಳಿದ್ದನ್ನ ಧರ್ಮೋಪದೇಶ ಕಾಂಡ 6ನೇ ಅಧ್ಯಾಯ ವಚನ 6ರಿಂದ ನೋಡುವಾಗ, ಈಗ ನಿಮಗೆ ತಿಳಿಸುವ ಮಾತುಗಳ ನಿಮ್ಮ ಹೃದಯದಲ್ಲಿರಬೇಕು, ಇವುಗಳು ನಿಮ್ಮ ಮಕ್ಕಳಿಗೆ ಅಭ್ಯಾಸ ಮಾಡಿಸಿರಿ. ಮನೆಯಲ್ಲಿ ಕೂತಿರುವಾಗಲೂ, ದಾರಿ ನಡೆಯುವಾಗಲೂ, ಮಲಗುವಾಗಲೂ, ಏಳುವಾಗಲೂ ಇವುಗಳ ವಿಷಯದಲ್ಲಿ ಮಾತಾಡಬೇಕು. ಎಷ್ಟು ಗೊತ್ತು, ಜನರು ಇವುಗಳ ಕುರಿತು ಮಕ್ಕಳ ಜೊತೆ ಮಾತಾಡ್ತಾ ಇಲ್ಲ, ತಿಳಿಪಡಿಸ್ತಾ ಇಲ್ಲ. ಅವರೇ ತಿಳ್ಕೊಂಡಿಲ್ಲ ಅಂದ್ರೆ ಏನು ಮಕ್ಕಳಿಗೆ ತಿಳಿಸ್ಲಿಕ್ಕೆ ಸಾಧ್ಯ ಆಗ್ತದೆ? ಹಾಗಾಗಿ ಗೊತ್ತು ಅವಶ್ಯ ಇದೆ. ದುರ್ಬೋಧನೆಯಿಂದ ಹೊರಬಂದು, ದುಷ್ಟ ವಿಚಾರಗಳಿಂದ ಹೊರಬಂದು ನಾವು ನಿಜವಾದ ಮಹತ್ವವುಳ್ಳ ಸತ್ಯ ಸಂಗತಿಯನ್ನು ತಿಳ್ಕೊಳ್ಬೇಕೆಂಬತಕ್ಕಂಥ ಮನೋಭಾವನೆಯೊಂದಿಗೆ ನಾವು ಜೀವಿಸಬೇಕಾಗಿದೆ. 6:20 ನೋಡುತ್ತೇವೆ. ಇನ್ನು ಮುಂದೆ ನಿಮ್ಮ ಮಕ್ಕಳು ಈ ಆಜ್ಞೆ ವಿಧಿ ನಿರ್ಣಯಗಳನ್ನು ನಮ್ಮ ದೇವರಾದ ಯೆಹೋವನು ಯಾತಕ್ಕೆ ನೇಮಿಸಿದನು ಎಂದು ವಿಚಾರಿಸುವಾಗ, ನೀವು ಅವರಿಗೆ, ನಾವು ಐಗುಪ್ತ ದೇಶದಲ್ಲಿ ಫರೋನನಿಗೆ ದಾಸರಾಗಿದ್ದಾಗ ಯೆಹೋವನು ತನ್ನ ಭುಜಬಲದಿಂದ ನಮ್ಮನ್ನು ಬಿಡುಗಡೆ ಮಾಡಿದನು. ಆತನು ಐಗುಪ್ತರನ್ನು, ಫರೋನನು, ಅವನ ಮನೆಯವರನ್ನು ಬಾಧಕವಾದ ದೊಡ್ಡ ಮಾತು ಕಾರ್ಯಗಳಿಂದಲೂ ಉತ್ಪಾತಗಳಿಂದಲೂ ನಮ್ಮ ಕಣ್ಣೆದುರಿನಲ್ಲಿ ಶಿಕ್ಷಿಸಿ, ತಾನು ನಮ್ಮ ಪಿತೃಗಳಿಗೆ ಪ್ರಮಾಣ ಪೂರ್ವಕವಾಗಿ ಕೊಟ್ಟ ದೇಶದಲ್ಲಿ ನಮ್ಮನ್ನು ಸೇರಿಸುವುದಕ್ಕಾಗಿ ಐಗುಪ್ತ ದೇಶದೊಳಗಿಂದ ಬರಮಾಡಿದ್ದನು. ಆ ಕಾರಣದಿಂದಲೇ ಈ ನಿಯಮಗಳೆಲ್ಲ ನಾವು ಆಚರಿಸಬೇಕು. ಆತನು ನಮಗೆ ಅಪ್ಪಣೆ ಕೊಟ್ಟಿದ್ದಾನೆ. ಯಾವಾಗಲೂ ಶುಭ ಉಂಟಾಗುವಂತೆ, ಆತನು ಇಂದಿನಿಂದ ನಮ್ಮ ಪ್ರಾಣಗಳನ್ನು ಕಾಪಾಡುವಂತೆಯೂ ನಾವು ನಮ್ಮ ದೇವರಾದ ಯೆಹೋವನಿಗೆ ಭಯ ಭಕ್ತಿಯುಳ್ಳವರಾಗಿರಬೇಕು. ನಮ್ಮ ದೇವರಾದ ಯೆಹೋವನು ನಿರೂಪಿಸಿದ ಈ ಧರ್ಮೋಪದೇಶವನ್ನು ನಾವು ಅನುಸರಿಸಿದರೆ ಆತನ ದೃಷ್ಟಿಯಲ್ಲಿ ನೀತಿವಂತರೆಂದು ಎಣಿಸಲ್ಪಡುವೆಂಬುದಾಗಿ ನೀವು ಉತ್ತರ ಕೊಡಬೇಕು ಎಂಬುದೇ. ಹೌದು, ದೇವ್ರ ಮಕ್ಕಳು ಆಗಿರುವಂತ ನಾವುಗಳು ಮುಂದೆ ಬರುವಾಗ ಮಕ್ಕಳು ಅನೇಕ ಪ್ರಶ್ನೆ ಕೇಳ್ತಾರೆ, ಜನರು ಪ್ರಶ್ನೆ ಕೇಳ್ತಾರೆ, ಅದಕ್ಕೆ ಉತ್ತರ ಕೊಡ್ಲಿಕ್ಕೆ ಸಿದ್ಧರಾಗಿದ್ದಾರೆ. ದೇವರ ಆಜ್ಞೆಗಳನ್ನು ಯಾಕೆ ಕೊಟ್ಟಿದ್ದಾನೆ ಅಂತ ಹೇಳುವಾಗ, ದಾಸತ್ವದಲ್ಲಿ ಪಾಪದಲ್ಲಿದ್ದಂತ ನಾವುಗಳು ಅದರಿಂದ ಹೊರ ಬರಬೇಕೆಂಬುದಾಗಿ, ಪಾಪ ಅಂದರೆ ಏನು ಅನ್ನೋದನ್ನ ನಾವು ನಮ್ಮ ಮನದಟ್ಟ ಮಾಡಿಕೊಳ್ಬೇಕು, ಗ್ರಹಿಸಿಕೊಳ್ಬೇಕು. ತಿಳಿಸಬೇಕಂದ್ರೆ ಆಜ್ಞೆ ಮೂಲಕನೇ ಪಾಪ ಎಂಬುದಾಗಿ ಲೋಕಕ್ಕೆ ಗೊತ್ತಾಗಿದೆ. ದೇವರದೊಂದು ಸರ್ಕಾರವಿದೆ, ಅದಕ್ಕೂ ಕಾನೂನು ನಿಯಮಗಳಿದೆ. ಯಾವಾಗ ಒಂದು ದೇಶದ ಸರ್ಕಾರ ಇದೆ, ಅದಕ್ಕೆ ಕಾನೂನು ನಿಯಮಗಳಿರ್ತವೆ, ಆಕ್ಟ್ಗಳಿರ್ತವೆ. ಅದಕ್ಕನುಸಾರವಾಗಿ ಶಿಕ್ಷೆಗಳು ವಿಧಿಸ್ತಾರೆ. ದೇವರು ಕೂಡ ಒಂದು ಸರ್ಕಾರ ಇದೆ, ನಾವು ದೇವರ ಸರ್ಕಾರಕ್ಕೆ ಒಳಗಾಗಿದ್ದೇವೆ. ಅದು ಒಂದು ದೇಶದ ಸರ್ಕಾರ ಆಳುವಂತನಲ್ಲ, ಆತನು ವಿಶ್ವವನ್ನು ಆಳುವಂತವನಾಗಿದ್ದಾನೆ. ವಿಶ್ವದಲ್ಲಿರುವಂತ ಎಲ್ಲ ಮಾನವರಿಗೆ ನೀತಿಗೆ ನಡೆಸುವಂತವನಾಗಿದ್ದಾನೆ, ಸತ್ಯಕ್ಕೆ ನಡೆಸುವಂತವನಾಗಿದ್ದಾನೆ. ದೇವರ ಸರ್ಕಾರದ ಧರ್ಮ ನಿಯಮಗಳು, ನ್ಯಾಯ ವಿಧಿಗಳು ಏನೆಂಬುದನ್ನು ನೋಡುವಾಗ ಅದೇ 10 ಆಜ್ಞೆಗಳು, ಅವೇ 10 ಆಜ್ಞೆಗಳು. ದೇವರು ಕೊಟ್ಟಂತ ನಮ್ಮ ಜೀವಿತಕ್ಕೆ ಕಾನೂನಿನ ನಿಯಮಗಳು, ಅವುಗಳೇ ಇಲ್ಲ. ಕ್ರಿಸ್ತನ ಜಡಿಯಲ್ಪಟ್ಟಿದ್ದಾನೆ, ಅಳಿಸಿ ಹಾಕಿದ್ದಾನೆ ಅಂತ ಹೇಳಿ ಅನೇಕರು ದೊಡ್ಡ ಶಬ್ದದಿಂದ ಕೂಗಿ ಹೇಳೋದನ್ನು ನೋಡ್ತೇವೆ. ಏನು ಅಳಿಸಿಬಿಟ್ಟಿದ್ದಾರೆ, ಸ್ವಾಮಿ ಏನು ನೆರವೇರಿಸಿದ್ದಾರೆ. ಆತನು ತಂದೆ ಚಿತ್ತ ಪೂರೈಸಲಿಕ್ಕೆ ಬಂದು ಈ ಆಜ್ಞೆಗಳನ್ನು ಅನುಸರಿಸಿ ನಡೆದು ಜನರಿಗೂ ಅದರಂತೆ ನಡೆಯುವುದಕ್ಕೆ ಮಾದರಿಯನ್ನು ತೋರಿಸಿದ್ದಾರೆ. ಸ್ನಾನಿಕನಾದ ಯೋಹಾನನು ಯೂರ್ದನ ಹೊಳೆಯಲ್ಲಿ ದೀಕ್ಷಾ ಸ್ನಾನ ಮಾಡುವ ಸ್ವಾಮಿಯವರು ಕೂಡ ಅಲ್ಲಿ ಹೋಗಿದ್ರು. ಆತನ ಪಾಪ ಇಲ್ಲದ ಜೀವಿತ ಆತನಿಗಿತ್ತು, ಶುದ್ಧವಾದ ಜೀವಿತ, ಪವಿತ್ರ ಜೀವಿತ. ಆದರೂ ಕೂಡ ಸ್ನಾನಿಕನಾದ ಯೋಹಾನನು ದೀಕ್ಷಾ ಸ್ನಾನ ಮಾಡಿಸುವಾಗ ಆತನು ಹೋಗಿ, ನಾನು ದೀಕ್ಷಾ ಸ್ನಾನ ಆಗ್ಬೇಕಂತ ಹೇಳಿದಾಗ, ಸ್ವಾಮಿ
ನಿನ್ನ ಕಾಲಿನ ಕೆರಗಳ ಭಾರನ ಬಿಚ್ಚೋದಕ್ಕೆ ನನಗೆ ಯೋಗ್ಯತೆ, ನಾನು ಹೇಗೆ ನಿಮಗೆ ದೀಕ್ಷಾ ಸ್ನಾನ ಮಾಡಿಸುವುದೆಂದಾಗ ಸದ್ಯಕ್ಕೆ ಒಪ್ಪಿಕೋ. ನಾವು ಈ ಧರ್ಮವೆಲ್ಲ ನೆರವೇರಿಸಬೇಕಾಗಿದೆ, ಅದನ್ನು ಪೂರ್ತಿ ನೆರವೇರಿಸಬೇಕಾಗಿದೆ. ತಂದೆ ಚಿತ್ತವನ್ನು ಸದ್ಯಕ್ಕೆ ಒಪ್ಪಿಕೋ, ಕಾರ್ಯವನ್ನು ನೆರವೇರಿಸುತ್ತಾರೆ. ಅದಕ್ಕಾಗಿ ತಂದೆ ಚಿತ್ತವನ್ನೇ ನೆರವೇರಿಸಿದ್ದಾರೆ. ದೇವರ ಆಜ್ಞೆಗಳು ಒಂದು ಧರ್ಮವಾಗಿದೆ, ಧರ್ಮ ನಿಯಮಗಳಾಗಿದೆ, ದೇವರ ಸರ್ಕಾರದ ಒಂದು ನಿಯಮಗಳಾಗಿದೆ. ಅಳೆದು ಹೋಗಿಲ್ಲ, ಏನು ಅಳೆದು ಹೋಗಿದೆ? ವಿಧಿರೂಪವಾದ ಆಜ್ಞೆಗಳ ಅಳಿಸಲ್ಪಟ್ಟಿದೆ. ಮೋಶ ಮೂಲಕ ಕೊಟ್ಟಂತ ವಿಧಿರೂಪದ ಆಜ್ಞೆಗಳು, ಯಜ್ಞ ಹೋಮಗಳು, ದೇವರು ತಾನೇ ಒಂದು ಯಜ್ಞವಾಗಿ, ಒಂದು ಯಜ್ಞದ ಕುರಿಯಾಗಿ ಬಂದು ಪದೇ ಪದೇ ನರಪ್ರಾಣಿಗಳನ್ನ ಬಲಿಯನ್ನು ಅರ್ಪಿಸುವಂತದನ್ನ ನಿಲ್ಲಿಸಿದ್ದಾರೆ. ಯಜ್ಞೆಯು ಬೇಡ, ಕರುಣೆಯು ಬೇಕು ಎಂಬುದಾಗಿ ಹೇಳಿದ್ದಾರೆ. ಅದಕ್ಕಾಗಿ ದೇವರು ಕೊಟ್ಟಂತ ನೀತಿ ಆಜ್ಞೆಗಳು ಇಲ್ಲ ಎಂಬತಕ್ಕಂಥದ್ದು ಹೇಳುವ ಅವರ ವಿಚಾರದಲ್ಲಿ ಎಚ್ಚರವಾಗಿದೆ. ಈ ಸಣ್ಣ ಸಣ್ಣ ಆಜ್ಞೆಗಳಲ್ಲಿ ಒಂದನ್ನು ಮೀರಿ ಜನರಿಗೆ ಮೀರುವುದಕ್ಕೆ ಬೋಧಿಸುವವನು ಪರಲೋಕ ರಾಜ್ಯದಲ್ಲಿ ಬಹಳ ಚಿಕ್ಕವನೆನಿಸಿಕೊಳ್ಳುವಂಥದ್ದಲ್ಲಿ ಎಂಬುದಾಗಿ ಮತ್ತಾಯ 5ರಲ್ಲಿ ನಾವು ನೋಡುತ್ತೇವೆ, 5ನೇ ಅಧ್ಯಾಯದಲ್ಲಿ. ಹಾಗಾಗಿ ಪ್ರಿಯ ದೇವಜನರೇ, ಕೊನೆ ಕಾಲದಲ್ಲಿ ಎಚ್ಚರವಾಗಿರಿ. ಯಾರಿಗೆ ಎಚ್ಚರವಾಗಿರ್ರಿ? ನಾಯಿಗಳಿಗೆ ಎಚ್ಚರವಾಗಿರಿ ಎಂಬುದಾಗಿ ದೇವರ ವಾಕ್ಯದ ಮೂಲಕ ತಿಳಿಸಿದ್ದಾರೆ. ಹಾಗಾಗಿ ನೀವು ತಿಳ್ಕೊಂಡು ನಿಮ್ಮ ಮಕ್ಕಳಿಗೆ ಆಜ್ಞೆ ವಿಧಿಗಳನ್ನು ಯಾಕೆ ಕೊಟ್ಟಿದ್ದಾರೆ? ದೇವರು ನಮಗೆ ದಾಸತ್ವದಿಂದ ಬಿಡಿಸಿದ್ದಾರೆ, ಗುಲಾಮತ್ವದಿಂದ. ನಾವ್ಯಾರು ಗುಲಾಮದಲ್ಲಿದ್ದೇವೆ? ಆದಿ ಕಾಲದಲ್ಲಿ ನೋಡ್ತೇವೆ ನಾವು, ದೇವರು ಕೊಟ್ಟಂತ ಒಂದೇ ಒಂದು ಆಜ್ಞೆ ಆದಾಮ ಅವಳವರು ಅನುಸರಿಸದೆ, ಕೈಕೊಂಡು ನಡೆಯದೆ ಸೈತಾನನಿಗೆ ಒಳಗಾದರು. ಮಕ್ಕಳೇ, ಆ ಹಣ್ಣನ್ನು ತಿನ್ನಬೇಡಿ, ಆ ಕಡೆ ನೋಡ್ಬೇಡಿ, ಮುಟ್ಬೇಡ್ರಿ, ತಿಂದ್ರೆ ಸತ್ತು ಹೋಗ್ತೀರಿ ಅಂತ ಹೇಳಿದ್ರು. ಆದರೂ ಕೂಡ ಸೈತಾನನ ವಂಚನೆಗೆ ಒಳಗಾಗಿ ದೇವರು ಹೇಳಿದಂತ ಆಜ್ಞೆಗೆ ಅವಿಧೇಯರಾದರು, ಸೈತಾನನಿಗೆ ಒಳಗಾದರು, ನೋಡಿದ್ರು, ಮುಟ್ಟಿದ್ರು, ತಿಂದ್ರು, ಶಾಪಕ್ಕೆ ಒಳಗಾದರು. ದೇವರು ಸಂಬಂಧವನ್ನ ಬೇರ್ಪಟ್ಟು ದೂರ ಹೋಗ್ಬೇಕಾಯ್ತು. ಆನಂತರ ಅವರ ಜೀವನದಲ್ಲಿ ಬಂದಂತ ದೊಡ್ಡ ಬದಲಾವಣೆಯನ್ನ ಅವರಿಗೆ ಗ್ರಹಿಕೆ ಬಂತು. ನಾವು ದೇವರ ಮಾತನ್ನು ಮೀರಿದಕ್ಕಾಗಿ ಈ ಸ್ಥಿತಿ ಬಂತು ನಮಗೆ. ದೇವರ ಕುಟುಂಬದಿಂದ ಹೊರಹಾಕಲ್ಪಟ್ಟ ಕಷ್ಟ, ಹಿಂಸೆ ಪ್ರಾರಂಭವಾಯಿತು. ಸುಂದರವಾಗಿರುವಂತಹ ಲೋಕದಲ್ಲಿ ದೊಡ್ಡ ಪರಿವರ್ತನೆ. ಇದಕ್ಕೆ ಕಾರಣ ದೇವರ ಮಾತಿಗೆ ಅವಿದ್ಯರಾಗಿ ಪಾಪ ಮಾಡಿದಕ್ಕಾಗಿ ಸದಾ ಜೀವಿಸುವ ಅಮರತ್ವ ಜೀವಿತವನ್ನು ಹೊಂದಿರುವಂತಹ ಮಾನವರು ನಾಶನಕ್ಕೆ ಒಳಗಾಗಬೇಕಾಯ್ತು, ಸಾವಿಗೆ ಒಳಗಾಗಬೇಕಾಯ್ತು. ಇದಕ್ಕೆ ಒಂದೇ ಒಂದು ಕಾರಣ, ದೇವರ ಮಾತಿಗೆ ಅವಿದ್ಯರಾಗಿದ್ದಕ್ಕಾಗಿ, ದೇವರ ಮಾತನ್ನ ನಿರಾಕರಿಸಿದಕ್ಕಾಗಿ, ದೇವರ ಆಜ್ಞೆಗಳನ್ನು ಉಲ್ಲಂಘಿಸಿದಕ್ಕಾಗಿ ಆ ಪರಿಸ್ಥಿತಿ ಅವರಿಗೆ ಬಂತು ಎಂಬುದಾಗಿ ನಾವು ನೋಡ್ತೇವೆ. ಹಾಗಾಗಿ ಕೊನೆಯದಾಗಿ ಇನ್ನೊಂದು ವಚನವನ್ನ ಹೇಳಿ ಇವತ್ತಿನ ಸಂದೇಶವನ್ನ ನಾನು ಮುಕ್ತಾಯ ಮಾಡ್ತೇನೆ. ವಿಮೋಚನ ಕಾಂಡ 31ನೇ ಅಧ್ಯಾಯ, ಅದರ ಕೆಲವು ವಚನಗಳನ್ನು ನೋಡಿಕೊಳ್ಳೋಣ. ಯೆಹೋವನು ಮೋಶೆಗೆ ಹೀಗೆಂದನು, ನೀನು ಇಸ್ರಾಯೇಲರಿಗೆ ಆಜ್ಞಾಪಿಸಬೇಕೆಂದೆನೆಂದರೆ, ನಾನು ನೇಮಿಸಿರುವಂತಹ ಸಬ್ಬತ್ ದಿನವನ್ನು ನೀವು ತಪ್ಪದೆ ಆಚರಿಸಬೇಕು. ನಿಮ್ಮನ್ನು ದೇವಜನರಾಗಿ ಮಾಡಿರುವ ಯೆಹೋವನೇ ನಾನೇ ಎಂದು ನೀವು ತಿಳ್ಕೊಳ್ಳುವಂತೆ ಇದೇ ನನಗೂ ನಿಮಗೂ ನಿಮ್ಮ ಸಂತತಿಯವರಿಗಿರುವ ಗುರುತು. ಇದರ ವಿಷಯದಲ್ಲಿ ಮಾನವರು ತಪ್ಪಾದ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸ್ತಾರೆ. ಒಂದೇ ಒಂದು ಗುರುತು ಇವತ್ತು ಮಾನವರಿಗಿರುವಂತೆ, ನಿಮ್ಮನ್ನು ದೇವಜನರಾಗಿ ಮಾಡಿರುವ ಯೆಹೋವನು ನಾನೇ ಎಂಬ ತಿಳ್ಕೊಳ್ಳೋದಕ್ಕೆ ಒಂದೇ ಗುರುತಿದೆ, ಬೇರೆ ಯಾವುದು ಗುರುತಲ್ಲ. ಸೈತಾನದೊಂದು ಗುರುತು, ದೇವರದೊಂದು ಗುರುತು. ದೇವರ ಗುರುತು ಯಾವುದು ಅದು ಎಂಬುದಾಗಿ ನೋಡುವಾಗ, ದೇವರ ಮುದ್ರೆ ಯಾವುದೆಂಬ ನೋಡುವಾಗ ಅದೇ ಸಬ್ಬತ್ತು. 4ನೇ ಆಜ್ಞೆ. ಆದಿ ಕಾಲದಲ್ಲಿ
ದೇವರು ಕೊಟ್ಟಂತ ಒಂದಾಜ್ಞೆಯನ್ನು ನಿರ್ವಹಿಸಿ ನೀ ಲೋಕಕ್ಕೆ ಶಾಪ ತಂದಂತ ಆದಾಮನು, ಅವ್ರ ಮೂಲಕ ಮರಣ ಉಂಟಾಯಿತು. ಈಗಲೂ ಲೋಕ ನಾಶವಾಗಿ ನಿತ್ಯ ನಾಶನಕ್ಕೆ ಹೋಗ್ಬೇಕಾದ್ರೆ ಜನರು ಅದಕ್ಕೆ ಕಾರಣ ಒಂದೇ ಒಂದು ಆಜ್ಞೆ ನಿರಾಕರಿಸಿದ್ದಾರೆ. 10 ಆಜ್ಞೆಗಳಲ್ಲಿ 9ಗಳನ್ನು ಕೈಕೊಂಡು ಸುಲಭವಾಗಿ ಕೈಕೊಂಡು ಹೋಗ್ಬೋದು, ಬಟ್ ಒಂದು ಬಹಳ ಕಠಿಣ ಇದೆ. ಅದನ್ನ ದುರ್ಮನಸ್ಸಿನಿಂದ ಬೋಧನೆ ಮಾಡೋರು, ಸತ್ಯನೇ ಅರಿಯದೇ ಇರುವವರು, ನಾಯಿಗಳಂತಿರುವವರು ಏನ್ ಮಾಡ್ತಾರಂತೆ, ಅದನ್ನ ನಿರ್ಲಕ್ಷ್ಯ ಮಾಡ್ರಿ, ಅದು ಅವಶ್ಯಕತೆ ಇಲ್ಲ, ಅದು ನಮಗೆ ಬೇಕಾಗಿಲ್ಲ ಎಂಬತಕ್ಕಂಥ ವಿಚಾರವನ್ನು ಪ್ರಕಟಿಸಿ ಜನರಿಗೆ ಮಾನವನ ಜೀವಿತದಿಂದ ಬೇರ್ಪಡಿಸಿ ಹುಚ್ಚು ನಾಯಿಗಳ ಹಾಗೆ ಬದುಕಿ ಬಾಳಿ ಲೋಕವನ್ನು ಬಿಟ್ಟು ಹೋಗುವ ಹಾಗೆ ಮಾಡ್ತಾರೆ. ಅದಕ್ಕಾಗಿ ಪ್ರಿಯ ದೇವರ ಮಕ್ಕಳೇ ಎಚ್ಚರ ವಹಿಸಬೇಕಾಗಿದೆ. ಈ ಮಹತ್ವ ಆಜ್ಞೆಗಳು ಪರಲೋಕಕ್ಕೆ ಮೆಟ್ಟಲುಗಳಾಗಿವೆ. ನಾವು ಹತ್ತುತ್ತಾ ಇರಬೇಕು, ಮುಂದೆ ಸಾಗ್ತಾ ಇರಬೇಕು. ಇನ್ನುಳಿದ ನೋಡಿ, ನಾವು ನೋಡ್ತೇವೆ 9 ಆಜ್ಞೆಗಳು ಬಹಳ ಸುಲಭ ಇದೆ. ನಾನಲ್ಲದೆ ನಿಮಗೆ ಬೇರೆ ದೇವರು ಇರಬಾರದು. ಓಕೆ, ಯೇಸು ಸ್ವಾಮಿ ನಮ್ಮ ದೇವರು ಎಂಬುದಾಗಿ ನಂಬಿದ್ದಾರೆ. ಆದ್ರೂ ಕೂಡ ಅದರಲ್ಲಿ ಕೂಡ ತಪ್ಪಾದ ಮಾಹಿತಿಯನ್ನು ಕೊಟ್ಟವರು, ತಿಳ್ಕೊಂಡವರು ಅದರಲ್ಲಿ ಕೂಡ ಸ್ವಲ್ಪ ಎಡುವುದನ್ನು ನೋಡ್ತೇವೆ. ಯಾವ ಮೂರ್ತಿಯನ್ನು ಮಾಡಿಕೊಳ್ಳಬಾರದು, ಅದಕ್ಕೆ ಅಡ್ಡ ಬೀಳಲಬಾರದು, ಪೂಜೆ ಮಾಡಲಬಾರದು ಅಂತ ಬೈದು ಹೇಳ್ತಾ ಇದೆ. ಆದ್ರೂ ಕೂಡ ಇವತ್ತು ಯೇಸುವಿನ ಒಂದು ಚಿತ್ರವನ್ನು ಮಾಡಿ, ಒಂದು ಫಿಗರ್, ಒಂದು ಫೋಟೋ ಮಾಡಿ, ಅದಕ್ಕೂ ಕೂಡ ಜನರು ಅಡ್ಡ ಬೀಳುವಂಥದ್ದು, ನಮಸ್ಕರಿಸುವಂಥದ್ದು, ಸ್ಟ್ಯಾಚ್ಯೂ ಮಾಡಿ, ಅದು ದೇವರು ಹೇಳಿದ್ದಾರೆ, ಆಕಾಶದಲ್ಲಿ ಅಲ್ಲಿ ಭೂಮಿಯಲ್ಲಿ ಯಾವುದರ ರೂಪವನ್ನು ಮಾಡಿ, ಸ್ತ್ರೀ ಪುರುಷರ ರೂಪವನ್ನು ಹಾಗೆ ಮಾಡಬಾರ್ದಂತ. ಅದರಲ್ಲಿ ಕೂಡ ತಪ್ಪುವಂತ ನೋಡ್ತಾರೆ. ನಿಮ್ಮ ದೇವರಾದ ಯೆಹೋವನ ಹೆಸರು ಅಯೋಗ್ಯಕಾರಕ್ಕಾಗಿ ಎತ್ತಬಾರದು ಎಂಬುದಾಗಿ ಹೇಳಿದೆ. ಆದರೂ ಕೂಡ ಸುಮ್ಮನೆ ವ್ಯರ್ಥವಾದ ಕಾರ್ಯಗಳಿಗೆ, ತಪ್ಪು ಕಾರ್ಯಗಳಿಗೆ, ದುರಾಸೆ ಕಾರ್ಯಗಳಿಗೆ, ಲೋಭಗಳಿಗಾಗಿ ದೇವರ ಹೆಸರ ಈ ಕಾರ್ಯ ನೋಡ್ತೇವೆ. 4ನೇದಾಗಿ ಸಬ್ಬತ್ ದಿನ, ದೇವರ ದಿನವನ್ನು ಆಚರಣೆಗೆ ತರುವುದಕ್ಕೆ ಜ್ಞಾಪಕದಲ್ಲಿ ಇಟ್ಕೊಳ್ಬೇಕು. ಈ 4 ಆಜ್ಞೆಗಳು ದೇವರಿಗೆ ಮಹಿಮೆ ತರುವಂತ ಆಜ್ಞೆಗಳಾಗಿದೆ. ದೇವರಿಗೆ ಘನತೆ, ಗೌರವ ತರುವಂತ ಆರಾಧನೆ ಆಜ್ಞೆಗಳಾಗಿದೆ. ಇವುಗಳು ದೇವರಿಗೆ ಮಹಿಮೆ ತರುವಂಥದ್ದು. ಇನ್ನುಳಿದ 6 ಆಜ್ಞೆಗಳೇನಿದೆಯಲ್ಲ, ಅದು ಮಾನವರನ್ನ ಒಬ್ಬನೊಬ್ಬರು ಗೌರವಿಸಿಕೊಳ್ಳುವಂತ ಆಜ್ಞೆಗಳು. ನರಹತ್ಯೆ ಮಾಡಬಾರದು ಅಂದ್ರೆ ಮಾನವರು ಒಬ್ಬನೊಬ್ಬರು ಏನ್ ಮಾಡಬೇಡಿ, ಕೆಟ್ಟದನ್ನು ಮಾಡಬೇಡಿ, ಕೆಡುಕನ್ ಮಾಡಬೇಡಿ. ಎಲ್ಲರೂ ಒಂದಾಗಿರ್ರಿ, ಸಹೋದರರಂತಿರ್ರಿ, ಏಕ ಮನಸ್ಸುಳ್ಳವರಾಗಿರ್ರಿ. ಭೇದ ಬೇಡ, ಮೇಲು ಕೀಳು ಬೇಡ. ದೇವರನ್ನು ಮಾತ್ರ ನೀವು, ದೇವರ ಮಕ್ಕಳು ಒಂದೇ ಕುಟುಂಬಸ್ಥರು, ದೇವರ ಹಿಂಬಾಲಕರು ಎಂಬುದಾಗಿ ನೀವು ಮಾಡುವ ಕಾರ್ಯದ ಮೂಲಕ, ಕೊಡುವಂತ ಬೋಧನೆ ಮೂಲಕ, ವ್ಯತ್ಯಾಸದ ಬೋಧನೆ ಮಾಡದೆ ಸತ್ಯಕ್ಕೆ ಅನುಸಾರವಾಗಿ ಬೋಧನೆ ಮಾಡಿ ಲೌಕಿಕ ಜನರನ್ನ ದೇವರಿಗೆ ನಡೆಸುವಂತ ಕಾರ್ಯಕ್ರಮ ನಿಮ್ಗೆ ಅನ್ವಯವಾಗ್ತಕ್ಕಂಥ, ನಿಮ್ಗೆ ತಿಳಿದಿರುವಂಥದ್ದು ಯೋಚಿಸಬೇಡ. ಸತ್ಯ ಏನ್ ಹೇಳ್ತದ ನಮ್ಮನ್ನ ತಿಳ್ಕೊಂಡು ಶಾಶ್ವತವಾದ ನಿಯಮಗಳಿಂದ 7ನೇ ಆಜ್ಞೆ ಹೇಳ್ತೇವೆ, ವಿಚಾರ ಮಾಡಬಾರದು. ಹೌದು, ಇದು ಮಾನವರಲ್ಲಿ ಹಾನಿ ಮಾಡಿಕೊಳ್ಳೋದು, ಮಾನವನಿಗೆ ವಿರುದ್ಧ ನೋಡ್ಕೊಳ್ಳೋದು. ಯಾರು ಆಜ್ಞೆಗಳು ಮಾನವನಿಗೆ ಹಾನಿ ಮಾಡಿಕೊಂಡು ದೇವರಿಗೆ ಅಗೌರವ ಸಲ್ಲಿಸುವಂತ, ಮೊದಲು ಹೇಳಿದ 4 ಆಜ್ಞೆಗಳು ಅವು ದೇವರಿಗೆ ಘನಪಡಿಸುವಂತ, ಆರಾಧಿಸುವಂತ ಆಜ್ಞೆಗಳು ಎಂಬುದಾಗಿ ನಾವು ನೋಡುತ್ತೇವೆ. ಅದಕ್ಕಾಗಿ ವೇದವಾಕ್ಯದಲ್ಲಿ ನಾವು ನೋಡಿದ ಪ್ರಕಾರ ಮತ್ತಾಯನ ಬರೆದಂತ ಸುವಾರ್ತೆ 5ನೇ ಅಧ್ಯಾಯ ಒಂದು ವಚನವನ್ನು ಓದಿಕೊಳ್ಳೋಣ. ಶ್ರೀ ಮತ್ತಾಯನ ಬರೆದಂತ ಸುವಾರ್ತೆ 5ನೇ ಅಧ್ಯಾಯ, ಅಲ್ಲಿ ಒಂದು ವಚನವನ್ನು ನಾವು ಹೀಗೆ ಓದಿಕೊಳ್ತೇವೆ. ಇಹಲೋಕದ ಜನರು ಮಾಡಿರುವಂತ ವ್ಯತ್ಯಾಸದ ಕುರಿತಲ್ಲಿ ತಿಳಿಸುವಂತದ್ದಾಗಿದೆ. ಮೋಶೆ ಧರ್ಮಶಾಸ್ತ್ರವನ್ನಾಗಲಿ ಪ್ರವಾದಿಗಳ ವಚನಗಳಲ್ಲಾಗಲಿ ನಾನು ತೆಗೆದು ಹಾಕೋದಕ್ಕೆ ಬಂದೇನೆಂದು ನೆನೆಸಬೇಡಿರಿ. ತೆಗೆದು ಹಾಕುವುದಕ್ಕೆ ಬಂದಿಲ್ಲ. 17ನೇ ವಚನ, ನೆರವೇರಿಸುವುದಕ್ಕೆ ಬಂದಿದ್ದೇನೆ. ನಿಮಗೆ ಸತ್ಯವಾಗಿ ಹೇಳುತ್ತೇನೆ, ಆಕಾಶವು ಭೂಮಿ ಅಳಿದು ಹೋಗುವ ತನಕ ಧರ್ಮಶಾಸ್ತ್ರವೆಲ್ಲ ನೆರವೇರದ ಹೊರತು ಅದರೊಳಗಿದ ಒಂದು ಸುನ್ನೆ ಆದರೂ, ಒಂದು ಗುಡುಸಾದರೂ ಅಳಿದು ಹೋಗಲಾರದು. ಎಲ್ಲಿ
ಅಳಿದು ಹೋಗಿದೆ. ಅಳಿದುವಂತ ನಾಯಿಗಳಂತಿರುವ ಜನ ಮಹತ್ವ ಸತ್ಯಗಳನ್ನು ತಪ್ಪಾಗಿ ಅರ್ಥ ಮಾಡಿಕೊಂಡು ಅಳಿದು ಹೋಗಿದೆ, ಅಳಿಸಲ್ಪಟ್ಟಿದೆ. ಏನು ಅಳಿಸಲ್ಪಟ್ಟಿದೆ? ಇವತ್ತು ನಿಮ್ಮ ಜೀವನದಲ್ಲಿ ಅಳಿಸ್ಕೊಂಡು ಹೋಗಿರ್ಬೇಕು. ಸತ್ಯವಿದ್ದಲ್ಲ ಹಾಗೇ ಇದೆ. ಅದು ಸತ್ಯ ನಿರಂತರವಾಗಿರುತ್ತದೆ. ಯಾರು ಅಳಿಸಲ್ಪಟ್ಟದೆ ಅಂತ ಹೇಳುತ್ತಿದ್ರೆ ಅದು ನಿಮ್ಮ ಜೀವನದಲ್ಲಿ ಅಳಿಸ್ಕೊಂಡಿರ್ಬೋದು, ನೀವು ನಿರಾಕರಿಸಿರ್ಬೋದು. ಬಟ್ ಸತ್ಯ ಶಾಶ್ವತವಾಗಿರುತ್ತದೆ, ಅದು ನೆರವೇರುತ್ತದೆ. ಅದನ್ನು ಹಿಂಬಾಲಿಸುವಂತ ಜನರು ಲೋಕದಲ್ಲಿದ್ದಾರೆ. ಅವರೇ ದೇವರ ಬರೋಣವನ್ನು ಎದುರು ನೋಡುವಂತ. ಹಾಗಾಗಿ ಆದದ್ರಿಂದ ಈ ಸಣ್ಣ ಸಣ್ಣ ಆಜ್ಞೆಗಳಲ್ಲಿ ಯಾರಾದರೂ ಒಂದನ್ನು ಮೀರಿ ಜನರಿಗೆ ಹಾಗೆ ಮೀರುವುದಕ್ಕೆ ಬೋಧಿಸುವನು ಪರಲೋಕ ರಾಜ್ಯದಲ್ಲಿ ಬಹಳ ಚಿಕ್ಕವನೆನಿಸಿಕೊಳ್ಳುವನು. ತಾನೇ ಆಜ್ಞೆಗಳಂತೆ ನಡೆದು ಜನರಿಗೆ ಹಾಗೆ ನಡೆಯಬೇಕೆಂದು ಬೋಧಿಸುವನು ಪರಲೋಕ ರಾಜ್ಯದಲ್ಲಿ ದೊಡ್ಡವನೆನಿಸಿಕೊಳ್ಳುವನು. ನಿಮ್ಮ ನೀತಿ ಶಾಸ್ತ್ರಗಳ ಮತ್ತು ಪರಿಸಾಯರ ನೀತಿಗಿಂತಲೂ ಹೆಚ್ಚಿನದಾಗದಿದ್ದರೆ ನೀವು ಪರಲೋಕ ರಾಜ್ಯದಲ್ಲಿ ಸೇರಲಾರೆ ಎಂದು ನಿಮಗೆ ಹೇಳುತ್ತೇನೆ ಎಂಬುದಾಗಿ ಸ್ವಾಮಿ. ನರಹತ್ಯೆ ಮಾಡಬಾರದು. ನರಹತ್ಯೆ ಮಾಡುವವನು ನ್ಯಾಯ ವಿಚಾರಣೆಗೆ ಗುರಿಯಾಗುವನೆಂದು ಹಿರಿಯರಿಗೆ ಹೇಳಿದೆ ಎಂದು ಕೇಳಿದರಷ್ಟೇ. ಆದರೆ ನಾನು ನಿಮಗೆ ಹೇಳುವುದನೆಂದರೆ, ತನ್ನ ಸಹೋದರನ ಮೇಲೆ ಸಿಟ್ಟುಗೊಳ್ಳುವ ಪ್ರತಿಯೊಬ್ಬ ಮನುಷ್ಯನ ನ್ಯಾಯ ವಿಚಾರಣೆ ಗುರಿಯಾಗುನೆಂಬುದನ್ನು ನೋಡುತ್ತೇವೆ. ನರಹತ್ಯೆ ಮಾಡಬಾರದೆ ಅಂದ್ರೆ ಇವತ್ತೇನು ನಾವು ಜನರನ್ನು ಸಾಯಿಸಲಿಕ್ಕೆ ಯಾರು ಕಾರಣ? ಜನರ ನಾಶನಕ್ಕೆ ಹೋಗ್ಲಿಕ್ಕೆ ಯಾರು ಕಾರಣ? ನಾವೇ ಆಗ್ತೇವೆ. ಸತ್ಯವನ್ನ ಸರಿಯಾದ ರೀತಿಯಲ್ಲಿ ಬೋಧನೆ ಮಾಡುತ್ತೇವೆ. ದೇವರ ಆಜ್ಞೆಗಳು ಅಳಿಸಲ್ಪಟ್ಟಿವೆ. ಹಾಗಾಗಿ ಎರಡೇ ಆಜ್ಞೆಗಳು ಕೊಡಲ್ಪಟ್ಟೆ. ಹೌದು, ಸತ್ಯ ನಾನು ಒಪ್ಪಿಕೊಡ್ತೇನೆ. ಎರಡು ಆಜ್ಞೆಗಳು ಹೊಸವಲ್ಲ. ಅವಾದಿ ಕಾಲದಲ್ಲಿ ಧರ್ಮಶಾಸ್ತ್ರದಲ್ಲಿ ಇರುವಂತಹ ಆಜ್ಞೆಗಳು ಅದನ್ನು ಸ್ವಾಮಿ ಎತ್ತಿ ತೋರಿಸಿದ್ದಾರೆ. ನಿನ್ನ ದೇವರಾದ ಯೆಹೋವನನ್ನು ಪೂರ್ಣ ಹೃದಯದಿಂದಲೂ, ಪೂರ್ಣ ಪ್ರಾಣದಿಂದಲೂ, ಪೂರ್ಣ ಬುದ್ಧಿಯಿಂದಲೂ, ಪೂರ್ಣ ಶಕ್ತಿಯಿಂದಲೂ ಪ್ರೀತಿಸಬೇಕಂತ ಹೇಳಿದೆ. ಅದು ಧರ್ಮಶಾಸ್ತ್ರದಲ್ಲಿದೆ, ಧರ್ಮೋಪದೇಶ ಕಾಂಡಲ್ಲಿದೆ. ಆಜ್ಞೆ ಪ್ರೀತಿಸು ಎಂಬುದಾಗಿ ಯಾಜಕ ಕಾಂಡದಲ್ಲಿದೆ. ಇದು ಹೊಸದಲ್ಲ. ಬಟ್ ಅವೆರಡು ಆಜ್ಞೆಗಳಂತ ಯಾಕೆ ಬೇರ್ಪಡಿಸಿದಾರೆ? ಆ ಎರಡು ಆಜ್ಞೆಗಳಲ್ಲ, 10 ಆಜ್ಞೆಗಳಿದೆ. ಈಗಲೇ ಹೇಳಿದ 2 ಭಾಗವಾಗಿ ವಿಂಗಡಿಸಲ್ಪಟ್ಟಿದೆ. ಮೊದಲು 4ನೇ ಆಜ್ಞೆ ದೇವರಿಗೆ ಗೌರವ ಘನತೆ ಸಲ್ಲಿಸುವಂತ ಆಜ್ಞೆ. ನಿನ್ನ ನೆರೆಯವರು ನಿನ್ನಂತೆ ಪ್ರೀತಿಸಬೇಕೆಂಬ ಹೇಳಿರುವಂತಹ ಆಜ್ಞೆಯ ಸತ್ಯಾಂಶ. ಅದರಲ್ಲಿ 6 ಆಜ್ಞೆಗಳು ಒಳಗೊಂಡಿದೆ. ಅವುಗಳನ್ನು ಮಾನವರಾದ ನಾವು ಒಬ್ಬರೊಬ್ಬರನ್ನು ಅನುಸರಿಸಿಕೊಂಡು ಒಬ್ಬರಿಗೆ ವಿರುದ್ಧವಾಗಿ ನರಹತ್ಯೆ ಮಾಡಬಾರದಂದ್ರೆ ತಪ್ಪಾದ ಮಾಹಿತಿ ಕೊಡುವುದೇ ನರಹತ್ಯೆ ಮಾಡುವುದು. ತಪ್ಪಾದ ಸತ್ಯವನ್ನು ಪ್ರಕಟಿಸಿ ಜನರನ್ನ ನಾಶನಕ್ಕೆ ತೆಗೆದುಕೊಂಡು ಹೋಗುವಂತ ಯೇಸುವಿನ ಹಿಂಬಾಲಕರು, ಸೇವಕರು ಅಂತ ಹೇಳಿಕೊಳ್ಳುವವರಿಗೆ ನರಹತ್ಯೆ ಮಾಡುವಂತರಾಗಿದ್ದಾರೆ. ತಪ್ಪು ಮಾಹಿತಿ ಕೊಡುವುದು ಕೊಲೆ ಮಾಡುವುದಕ್ಕೆ ಸಮಾನವಾಗಿದೆ. ಇವತ್ತನೇ ನೋಡ್ತೇವೆ ಲೋಕದಲ್ಲಿ ಟೆರರಿಸ್ಟ್, ದೇಶ ದ್ರೋಹಿಗಳು, ಯವನಸ್ಥ ಮಕ್ಕಳು ಯಾವುದೋ ಒಂದು ಸಣ್ಣ ಕೌಟುಂಬಿಕ ಜೀವನದಲ್ಲಿ ತಂದೆ ತಾಯಿಗಳಿಗೆ ನಿರಾಕರಿಸಲ್ಪಟ್ಟು ಅವರವರಿಗೆ ಕೇಳಿದಾಗ ಹಣ ಕೊಡದೇ ಇರುವಾಗ, ಅವರು ಅಪೇಕ್ಷಿಸುವಂತ ವಸ್ತುಗಳನ್ನು ಕೊಡಿಸದೇ ಇರುವಾಗ ಮನೆ ಬಿಟ್ಟು ಹೋಗಿ ಸೈತಾನನು ಸಿಂಹದಾಗೆ ಬಾಯಿ ತೆರ್ಕೊಂಡು ಕೂತಿರ್ತಾನೆ. ಒಬ್ಬ ವ್ಯಕ್ತಿ ಮೂಲಕ ನಾವು ಅನ್ಸ್ಕೊಳ್ಳೋದು ಅವ್ರ ಅಪೇಕ್ಷೆ ಪೂರೈಸ್ತೀವಿ, ನಿಮ್ಗೆ ಕೇಳಿದೆಲ್ಲ ಕೊಡ್ತೀವಿ, ನೀವು ನಮ್ಮ ಗುಂಪಿಗೆ ಸೇರ್ಕೊಳ್ರಿ, ನಾವು ಹೇಳೋದನ್ನ ಮಾಡಿ. ನಿಮ್ಮ ಅವಶ್ಯಕತೆಗಳು ಪೂರೈಸಲ್ಪಡುತ್ತದೆ. ನೀವು ಉನ್ನತ ವ್ಯಕ್ತಿಗಳಾಗಿ ಬದುಕುವಷ್ಟು ಸ್ವಲ್ಪ ಕಾಲ ಬದುಕಿದ್ರು ಉನ್ನತ ವ್ಯಕ್ತಿಗಳ ಬದುಕಬಹುದಿರ್ತಕ್ಕಂಥ ತಪ್ಪು ಮಾಹಿತಿ ಕೊಟ್ಟು ಒಬ್ಬ ದೇಶದ್ರೋಹಿಯನ್ನಾಗಿ, ದೇವರ ಮಗನನ್ನು ದೇಶದ್ರೋಹಿಯನ್ನಾಗಿ ರೂಪಿಸುತ್ತಾರೆ. ಇವತ್ತು ಧರ್ಮದ್ರೋಹಿ ಯಾರು? ಸೈತಾನನು ಗುಪ್ತವಾಗಿ ಇವತ್ತು ಅನೇಕ ಜನರನ್ನ, ಸುಳ್ಳು ಬೋಧಕರನ್ನ ಸೈತಾನನು ಉಪಯೋಗಿಸಿಕೊಂಡು ದೇವರ ಆಜ್ಞೆ ವಿಧಿಗಳಿಗೆ ನಿರಾಕರಿಸುವಂತೆ ತಪ್ಪು ಮಾಹಿತಿಯನ್ನು ಕೊಟ್ಟು ಜನರನ್ನ ದೇವರ ಸತ್ಯದಿಂದ ಬೇರ್ಪಡಿಸಿ ನಾಶನಕ್ಕೆ ತೆಗೆದುಕೊಂಡು ಹೋಗುವಂತ ಗುಪ್ತ ಯೋಜನೆ ನಡೀತಾ ಇದೆ ಪ್ರಿಯರೇ. ಅದಕ್ಕಾಗಿ ನಾವು ಎಚ್ಚರಿಕೆ ವಹಿಸೋಣ. ದೇವರು ಬರುವ ಸಮಯ ಸಮೀಪವಾಗಿದೆ. ಆತನ ಬರುವಿಕೆ ಸಿದ್ಧಗೊಳ್ಳಬೇಕಾದ್ರೆ ನಾನು ಮೋಶೆಗೆ ನೀತಿ ಆಜ್ಞೆಗಳನ್ನ
ಶಾಶ್ವತವಾಗಿರುವಂತಹ ಆಜ್ಞೆಗಳನ್ನು 2 ಕಲ್ಲಿನ ಹಲಿಗೆ ಮೇಲೆ ಕೊನೆ ದಿನಗಳಲ್ಲಿ ನಿಮ್ಮ ಹೃದಯದಲ್ಲಿ ನಾನು ಬರೀತೇನೆ. ಬರೆದುಕೊಳ್ಳ್ರಿ. ಗುಪ್ತವಾದ ಸ್ಥಳ ಅದು, ಬಹಳ ಪ್ರತ್ಯೇಕವಾದ ಪರಿಶುದ್ಧವಾದ ಸ್ಥಳ ಮಾಡಿ ಸ್ವಚ್ಛಗೊಳಿಸಿ ದೇವರ ಆಜ್ಞೆಗಳಲ್ಲಿ ಇಟ್ಕೊಂಡು ಬರ್ಕೊಳ್ಳಿ. ಅವುಗಳನ್ನ ಮಕ್ಕಳಿಗೆ ಹೇಳೋಣ, ತಿಳಿಸೋಣ. ಇವತ್ತು ನಾವು ದಾಸತ್ವದಿಂದ ಪಾಪದಿಂದ ಹೊರ ಬರಲಿಕ್ಕೆ ಇವು ಆಜ್ಞೆಗಳೇ ನಮಗೆ ಸಹಾಯ ಮಾಡಿದೆ. ಈ ಆಜ್ಞೆಗಳನ್ನು ಮೀರುವುದೇ ಪಾಪ ಎಂಬತಕ್ಕಂಥದ್ದನ್ನ ನಾವು ನಮ್ಮ ಮಕ್ಕಳಿಗೆ, ನಮ್ಮ ಸ್ನೇಹಿತರಿಗೆ, ನಮ್ಮ ಸಭಿಕರಿಗೆ, ವಿಶ್ವದ ಅಂತ ಇರುವಂತೆ ಎಲ್ಲ ದೇವರ ಸೃಷ್ಟಿಗಳಿಗೆ ಹೇಳಬೇಕಾಗಿದೆ. ದಯಮಾಡಿ ಆಜ್ಞೆ ಅಳಿಸಲ್ಪಟ್ಟಿದೆ ಅಂಥೇಳಿ ಯಾವ ಕಾರಣಕ್ಕೂ ಇನ್ಮೇಲೆ ಯಾವ ಸದ್ಭಕ್ತರ ದೇವ್ರ ಸೇವಕರ ಬಾಯಿಯಿಂದ ಬರಬಾರದು ಅಂತೇಳಿ ನನ್ನ ಪ್ರಾರ್ಥನೆ. ಅದು ದೇವ್ರ ಸರ್ಕಾರದ ಒಂದು ನಿಬಂಧನೆಗಳಾಗಿದೆ, ನಿಯಮಗಳಾಗಿವೆ, ಕಾನೂನುಗಳಾಗಿದೆ. ಕಾನೂನು ಮೀರಿದ್ರೆ ನಿತ್ಯ ರಾಜ್ಯಕ್ಕೆ ನಾವು ಪ್ರವೇಶ ಮಾಡಲಿಕ್ಕೆ ಆಗುವುದಿಲ್ಲ. ಸದಾ ಇರುವಂತವುಗಳಾಗಿದೆ. ಭೂಮಿ ಆಕಾಶ ಅಳೆದು ಹೋಗ್ತದೆ. ಈ ಧರ್ಮಶಾಸ್ತ್ರವೆಲ್ಲ ನೆರವೇರ್ತದೆ. ಒಂದು ಶೂನ್ಯ ಆದ್ರೆ ಒಂದು ಗುಡುಸಾದ ಅಳೆದು ಹೋಗಲ್ಲ. ಅಳಿಸ್ಬಿಡಿ. ನಿಮ್ಮ ಹೃದಯದಲ್ಲಿ ನೀವು ಅಳಿಸ್ಕೊಂಡ್ರೆ ವಿರೋಧವಾಗಿ ನಡ್ಕೊಳ್ಳಿ, ಅವ್ರು ನಿರಾಕರಿಸ್ರಿ. ಜನರಿಗೆ ನಿರಾಕರಿಸುವಂತೆ ಬೋಧನೆ ಮಾಡಬೇಡಿ, ತಪ್ಪಾದ ಮಾಹಿತಿ ಕೊಡಬೇಡಿ. ಮತ್ತೆ ಕೇಳುವಂತ ಸದ್ಭಕ್ತರು ಇವರ ವಿಷಯದಲ್ಲಿ ಎಚ್ಚರವಾಗಿರ್ರಿ. ಎಚ್ಚರ ವಹಿಸದಿದ್ದರೆ ನಮ್ಮನ್ನು ಯಾರು ಕೂಡ ಹೋಗುವುದಕ್ಕೆ ಅವಕಾಶ ಇರುವುದಿಲ್ಲ. ನಮ್ಮನ್ನು ನಾವೇ ಅದನ್ನು ಕಳ್ಕೊಂಡು ನಿತ್ಯ ನಾಶನಕ್ಕೆ ಒಳಗಾಗುವುದು. ಈ ಲೋಕದ ಜೀವನದಲ್ಲಿ ಕೇಳಿದೆಲ್ಲ ಸೈತಾನ ಕೊಡ್ತಾನೆ. ಕೊಲೆ, ಸುಲಿಗೆ ಮಾಡಿ, ಅನ್ಯಾಯ ಮಾಡಿ ಸಂಪಾದಿಸಲಿಕ್ಕೆ ಮಾರ್ಗಗಳಿದೆ, ಐಶ್ವರ್ಯವಂತರಾಗ್ಲಿಕ್ಕೆ ಮಾರ್ಗಗಳಿದೆ. ಬಟ್ ಯಾವುದು ಶಾಶ್ವತ ಅಲ್ಲ. ಮೊದಲು ನೀತಿಗಾಗಿ, ದೇವರಾಜ್ಯಕ್ಕಾಗಿ ತಪ್ಪೋಣ. ಅವೆಲ್ಲವುಗಳು ಕೂಡ ದೇವರೆಲ್ಲವನ್ನು ಅನುಗ್ರಹಿಸ್ತಾನೆ ಎಂಬುದು ವಾಕ್ಯ ಹೇಳ್ತಾ ಇದ್ದಾರೆ. ಹಾಗಾಗಿ ಕೊನೆ ದಿನಗಳಿರುವಂತೆ ಎಲ್ಲಾ ದೇವಜನರು ಎಚ್ಚರಿಕೆ ವಹಿಸಿ. ನಿಮ್ಮ ಸತ್ಯವೇದದಲ್ಲಿ ಯಾವ ಭಾಗದಲ್ಲಿ ಏನಿದೆ ಅನ್ನೋದನ್ನ ನೆನಪಿನಲ್ಲಿ ಇರ್ಲಿಕ್ಕಿಲ್ಲ. ಬಟ್ ನಿಮ್ಮ ದೇವರು ಕೊಟ್ಟಂತ ಆಜ್ಞೆಗಳನ್ನು ಮಾತ್ರ ನಿಮ್ಮ ಹೃದಯದಲ್ಲಿ ಪಡ್ಕೊಳ್ಳಿ. ಈ ಆಜ್ಞೆಗಳ ಆಧಾರದ ಮೇಲೆ 66 ಪುಸ್ತಕಗಳು ಬರೆಯಲ್ಪಟ್ಟಿದೆ. ಹಿಂದೆ ದೇವರ ಹಿಂಬಾಲಕರು, ಸೇವಕರು, ಸದ್ಭಕ್ತರು ಈ ಆಜ್ಞೆಗಳನ್ನು ಅನುಸರಿಸಿ ದೇವರ ಚಿತ್ತವನ್ನು ನೆರವೇರಿಸಿ ನೀತಿವಂತರೆಂಬ ಹೆಸರನ್ನು ಪಡ್ಕೊಂಡಿದ್ದಾರೆ. ಆತನ ಮಕ್ಕಳಾಗಿ ಬದುಕಿ ಲೋಕವನ್ನು ಬಿಟ್ಟು ಹೋಗಿದ್ದಾರೆ. ಆದರೆ ನಿರೀಕ್ಷೆಯಲ್ಲಿ ಜೀವನ ಮಾಡಿ ಸತ್ತಿದ್ದಾರೆ. ಮತ್ತೆ ನಿರೀಕ್ಷೆ ಉಳ್ಳವರಾಗಿ ಅವರು ಸತ್ತಿದ್ರು ಕೂಡ ಒಂದು ದಿವಸ ಕರ್ತನ ಸನ್ನಿಧಿಯಲ್ಲಿ ಅವರು 2ನೇ ಸಾರಿ ಬರುವ ಕಾಣಿಸ್ಕೊಳ್ತಾರೆ. ನೀವು ಕಾಣಿಸ್ಕೊಳ್ಬೇಕು. ಕರ್ತನ ಆಗಮನವನ್ನ ಎದುರು ನೋಡ್ತಾ ಆತನ ಮಕ್ಕಳು ಜೀವಿಸಬೇಕಂದ್ರೆ ಸುಳ್ಳು ಬೋಧನೆಗೆ, ಸುಳ್ಳು ಮಾಹಿತಿಗಳಿಗೆ, ಸಂಪ್ರದಾಯಗಳಿಗೆ ದೂರವಾಗಿ ದೇವರ ವಾಕ್ಯಗಳನ್ನು ಗಮನಿಸೋಣ. ಆತನ ಆಜ್ಞೆಗಳನ್ನು ಅನುಸರಿಸೋಣ. ಆತನ ಆಜ್ಞೆಗಳನ್ನು ಮೀರಿ ನಾವು ಪಾಪ ಮಾಡಿ ಇತರರಿಗೆ ಮೀರುವುದಕ್ಕೆ ಬೋಧಿಸುವುದು ದೊಡ್ಡ ಪಾಪ ಎಂಬುದನ್ನು ತಿಳ್ಕೊಂಡು ನಾವು ಕೂಡ ಅನುಸರಿಸಿ ನಡೆಯೋಣ, ಇತರರಿಗೆ ಹೇಳೋಣ. ಅದರಲ್ಲಿ ಪ್ರಾಮುಖ್ಯವಾದದ್ದು ಸಬ್ಬತ್ತು ದಿನವನ್ನ ದೇವರ ದಿನವೆಂದು ಆಚರಣೆಗೆ ತರುವುದಕ್ಕೆ ಜ್ಞಾಪಕದಲ್ಲಿ ಇಟ್ಟುಕೊಳ್ಳಬೇಕಂತೇಳಿ ಸ್ವಾಮಿ ಯಾಕೆ ಅದಕ್ಕೆ ಗೊತ್ತು ಹೇಳಿದ್ದಾರೆ ಅಂದ್ರೆ ಅದನ್ನು ಜನ ಮೀರ್ತಾರೆ ಎಂಬುದಾಗಿ ಆತನಿಗೆ ಗೊತ್ತು. ಅಲ್ಲಿ ಹೇಳಿದ್ರು ಮುಟ್ಟಬೇಡ, ತಿನ್ನಬೇಡ, ನೋಡಬೇಡ ಅಂತ ಹೇಳಿದ್ರು. ಅದನ್ನೇ ಮಾಡಿದ್ರು. ಇಲ್ಲಿ ಕೂಡ ಮಾಡಿ ಇದನ್ನು ಮರಿಬೇಡಿ ಹೇಳಿರುವಂಥದ್ದನ್ನೇ ಪುನಃ ಜನರು ಮಾಡುವಂತೆ, ಮೀರುವಂತೆ ಸೈತಾನನ ಹಿಂಬಾಲಕರು ಆತನ ತಪ್ಪು ಮಾಹಿತಿಯನ್ನು ಪಡೆದುಕೊಂಡು ಜನರಿಗೆ ಮೀರುವಂತೆ ಬೋಧಿಸ್ತಾರೆ. ಏನಾದರೂ ತಪ್ಪು ಮಾಹಿತಿಗಳನ್ನು ನಮ್ಮ ಜೀವನದಲ್ಲಿ ಬರುವಾಗ ಪ್ರಾರ್ಥಿಸೋಣ. ಸರಿಯಾದ ಮಾಹಿತಿಗಳನ್ನು ತಿಳ್ಕೊಂಡು ದೇವರು ಜೀವಳ ವಾಕ್ಯವನ್ನು ನಮ್ಮ ನಿಮ್ಮ ಆತ್ಮೀಯ ಆಶೀರ್ವಾದ ಮಾಡಲಿ ಎಂಬುದಾಗಿ ಪ್ರಾರ್ಥನೆ. ಮಹೋನ್ನತನಾದ ಸ್ವಾಮಿನೇ ನಮ್ಮ ಕೃಪೆಗಾಗಿ ಸ್ತೋತ್ರ. ಕರುಣಾಮಯನೇ, ಕೃಪಾಪೂರ್ಣನೇ, ದಯಾಸಾಗರನೇ, ದೇವರಾತ್ಮನೇ, ನಿನ್ನ ಮಕ್ಕಳಾದ ನಾವೆಲ್ಲರೂ ನಿನ್ನ ಪಾದ ಸನ್ನಿಧಾನದಲ್ಲಿ ಬಂದು ನಿಮಗೆ ಸ್ತುತಿ ಆರಾಧನೆಯನ್ನು ಸಲ್ಲಿಸಿ ಜೀವಳ ವಾಕ್ಯಗಳನ್ನು ಧ್ಯಾನ ಮಾಡುತ್ತೇವೆ. ನಾಯಿಗಳಿಗೆ ಎಚ್ಚರವಾಗಿರಿ ಎಂಬತಕ್ಕಂಥ ಒಂದು ಮಹತ್ವವುಳ್ಳ ಸಂದೇಶವನ್ನು ಹೌದು ತಂದೆ, ತಪ್ಪು ಮಾಹಿತಿಗಳನ್ನು, ಸತ್ಯಕ್ಕೆ ವಿರುದ್ಧವಾದ ಬೋಧನೆಯನ್ನು
ಜನರು ಮಾಡಿ ಇವತ್ತು ಜನರನ್ನ ನಾಶನಕ್ಕೆ ತೆಗೆದುಕೊಂಡು ಹೋಗುವಂಥದ್ದು. ಇದು ಸೈತಾನ ಕುಯುಕ್ತಿಗಳ ಕಾರ್ಯವಾಗಿದೆ ತಂದೆ. ಇದರಿಂದ ಜನರು ಕಂಗೆಟ್ಟವರಾಗಿ ಲೋಕದ ಈ ಹೀನ ಪರಿಸ್ಥಿತಿಗೆ ಕಾರಣ ದೇವರು ಆಜ್ಞೆಯನ್ನು ನಿರಾಕರಿಸಿ ಜನರ ಸಂಪ್ರದಾಯಗಳನ್ನು ಅನುಸರಿಸಿ ಲೌಕಿಕ ಆಚಾರ ವಿಚಾರಗಳಿಗೆ ಹೆಚ್ಚಿಗೆ ಒತ್ತು ಕೊಟ್ಟು ಲೌಕಿಕ ರೀತಿಯಲ್ಲಿ ಜನರು ಸಂತೋಷ ಪಡುವ ಹಾಗೆ ಜನರ ರಾಜ್ಯ ಕುಡಿಯುವುದು ಇವೇ ಜನರ ಒಂದು ಮೂಲ ಕರ್ತವ್ಯವಾಗಿದೆ. ಇದೇ ದೇವರಿಗೆ ಸ್ತುತಿ ಆರಾಧನೆ, ಇದೇ ದೇವರಿಗೆ ಮಹಿಮೆ ಪಡಿಸುವಂತ ವಿಧಾನ ಎಂಬುದಾಗಿ ದೇವರ ಹಿಂಬಾಲಕರೆನಿಸಿಕೊಂಡವರು ಸೈತಾನ ಕುಯುಕ್ತಿಗೆ ಒಳಗಾಗಿ ಸತ್ಯವನ್ನು ಬೋಧಿಸುವುದೇ ಸಂಪ್ರದಾಯಗಳನ್ನು ಬೋಧಿಸಿ ಜನರನ್ನು ನಾಶನಕ್ಕೆ ಗುರಿ ಮಾಡುವಂತ ತಾವುಗಳು ನಾಶನದ ಹಾದಿ ಹಿಡಿಕೊಳ್ಳೋದಲ್ಲದೆ ಜನರನ್ನು ಕೂಡ ನಾಶನಕ್ಕೆ ತೆಗೆದುಕೊಂಡು ಹೋಗ್ತಾರೆ. ಆದರೆ ನಾವು ಎಚ್ಚರವಾಗಿದ್ದು ಕೊಟ್ಟಂತ ಆಜ್ಞೆಗಳನ್ನು ನಾವು ಜೀವನ ಇರುವವರೆಗೂ ನಮ್ಮ ಮನದಟ್ಟ ಮಾಡಿಕೊಂಡು ಅವುಗಳನ್ನು ಅನುಸರಿಸಿ ನಡೆಯುತ್ತ ಇತರರಿಗೆ ಬೋಧಿಸುತ್ತಾರೆ. ಹಿಂದಿನ ಸದ್ಭಕ್ತರು ಆಜ್ಞೆ ವಿಧಿಗಳನ್ನು ಕೈಕೊಂಡು ನಡೆದ ನಿಮಿತ್ತವಾಗಿ ದೇವರ ದೃಷ್ಟಿಯಲ್ಲಿ ಸದ್ಭಕ್ತರಾಗಿ ನೀತಿವಂತರಾಗಿ ಕಾಣಿಸಿಕೊಂಡು ಮೋಶೆ ಇಸ್ರಾಯೇಲರಿಗೆ ದಾಸತ್ವದಲ್ಲಿರುವಾಗ ಬಿಡಿಸಿಕೊಂಡು ಬರೋದಕ್ಕೆ ದೇವರ ಆತನ ನೇಮಿಸಿಕೊಂಡು ಆತನೇ ಆ ಜನರಿಗೆ ಅವರ ರಕ್ಷಣೆಗೆ ಅವರ ಜೀವನದಲ್ಲಿ ಆನಂದವಾಗಿರಬೇಕು. ಈ ನನ್ನ ಮಾತುಗಳು, ಈ ನನ್ನ ಆಜ್ಞೆಗಳನ್ನು ಅನುಸರಿಸಬೇಕು. ಇಲ್ಲದಿದ್ದರೆ ಇದನ್ನು ಮೀರಿ ನಡೆದಂತ ಪಕ್ಷದಲ್ಲಿ ಆದಿ ಬೀದಿಗಳನ್ನು ನಾಶವಾಗಿ ಹೋಗ್ತಾರಂತೇಳಿ ವೇದವಾಕ್ಯದಲ್ಲಿ ತಿಳಿಸಿದ ಹಾಗೆ ಆಗಲೂ ಈಗಲೂ ಕೂಡ ಅದೇ ಪರಿಸ್ಥಿತಿ. ನಿನ್ನ ಮಾತುಗಳನ್ನು ಸತ್ಯತೆಯನ್ನು ನಿರಾಕರಿಸಿ ಧರ್ಮವನ್ನು ನಿರಾಕರಿಸಿ ಆ ಧರ್ಮಕ್ಕೆ ಒಳಗಾಗಿ ಲೋಕದಲ್ಲಿ ಜನರು ತಮ್ಮ ಜೀವನದ ಇಹಲೋಕದ ಸಂತೋಷನ ಶಾಶ್ವತೆಂಬುದಾಗಿ ನಿನ್ನ ಚಿತ್ತವನ್ನು ಅರಿಯದೆ ನಿರಾಕರಿಸಿ ಜೀವಿಸಿ ಲೋಕದಲ್ಲಿ ಇಂತಹ ಇಕ್ಕಟ್ಟಿನ ಪರಿಸ್ಥಿತಿಗಳು ಬರುವುದಕ್ಕೆ ಕಾರಣವಾಗ್ತಾ ಇದೆ. ಹೌದು ತಂದೆ, ಇನ್ನು ಮುಂದಾದರೂ ನಾವೆಲ್ಲರೂ ಮಹತ್ವ ಸಂಗತಿಗಳನ್ನು ಗ್ರಹಿಸಿಕೊಂಡು ನಮ್ಮ ಜೀವನದಲ್ಲಿ ಮಹತ್ವ ಸಂಗತಿಯನ್ನು ಸ್ವಂತ ಕೈಯಿಂದ ಬರೆದುಕೊಟ್ಟಂತ ಆಜ್ಞೆಗಳನ್ನು ಅನುಸರಿಸಿ ನಡೆದು ಇತರರಿಗೆ ಬೋಧಿಸುತ್ತಾ ನಾವು ಸಿದ್ಧರಾಗಲು ಇತರನ್ನ ಸಿದ್ಧ ಮಾಡುತ್ತಾ ನಾವು ನಿನ್ನ ಬರೋಣಕ್ಕಾಗಿ ಎರೆದು ನೋಡುತ್ತಾ ನಿನ್ನ ಸಾಕ್ಷಿ ಮಕ್ಕಳಾಗಿ ಸದ್ಭಕ್ತರಾಗಿ ಅಲ್ಪ ಕಾಲ ಜೀವಿಸಲಿ, ಶ್ರೇಷ್ಠ ಕಾಲ ಜೀವಿಸಲಿ, ಬದುಕುವ ದಿನಗಳೆಲ್ಲ ನಿನ್ನ ಚಿತ್ತಕ್ಕಾಗಿ ನಿನ್ನ ಚಿತ್ತ ಏನೆಂಬುದಾಗಿ ತಿಳುಕೊಂಡು ಸಹಾಯ ಮಾಡು. ನೀವು ನನ್ನನ್ನು ಪ್ರೀತಿಸುವುದಾದರೆ ನನ್ನ ಆಜ್ಞೆಗಳನ್ನು ಕೈಕೊಂಡು ನಡಿವಿರಿ ಎಂಬುದಾಗಿ ಸತ್ಯವೇದವನ್ನು ಹೇಳುವಂತೆ. ಹೌದು ರಕ್ಷಕ, ನೀವು ನಮ್ಮನ್ನು ಪ್ರೀತಿ ಮಾಡಿ, ಲೋಕವನ್ನು ಪ್ರೀತಿ ಮಾಡಿ, ತಂದೆ ಚಿತ್ತ ತಂದೆ ಕೊಟ್ಟಂತ ಆಜ್ಞೆಗನುಸಾರವಾಗಿ ಲೋಕ ಬಂದು ಕಾರ್ಯ ಮಾಡಿತು. ಅದು ಮಾಡುವಾಗ ನಿನಗೆ ಹಿಂಸೆಗಳು, ಕಷ್ಟಗಳು, ನೋವುಗಳು, ನೀವು ಮರಣಕ್ಕೆ ಒಪ್ಪಿಸುವಂತ ಪರಿಸ್ಥಿತಿ ಬಂದಾಗಲೂ ತಂದೆ ಚಿತ್ತವನ್ನು ಪೂರೈಸಿದ್ರಿ. ಅದನ್ನು ಕೊಟ್ಟಂತ ಆಜ್ಞೆಗಳನ್ನು ನೆರವೇರಿಸಿದ್ರಿ, ಮಾನವರಿಗೆ ತಿಳಿಸಿದ್ರಿ. ಇದನ್ನು ಅನುಸರಿಸಿ ನಡೆಯುವ ಮಕ್ಕಳು ಈ ಲೋಕದಲ್ಲಿ ಬದುಕಿರುವಾಗಲೂ ಇವುಗಳನ್ನು ಅನುಸರಿಸಿ ಮತ್ತೆ ಉನ್ನತವಾದ ನಿಮಗೆ ಸ್ಥಾನ ಇದೆ, ಪರಲೋಕ ರಾಜ್ಯ ಇದೆ ಎಂಬುದೇ ಹೇಳಿದ್ದಾರೆ. ನಿನ್ನ ಆಜ್ಞೆಯನ್ನು ಅನುಸರಿಸಿ ನಡೆಯುವಂತೆ ನಮಗೆ ಶಕ್ತಿ, ಸಾಮರ್ಥ್ಯ, ಜ್ಞಾನ, ತ್ರಾಣವನ್ನು ನಿನ್ನಿಂದ ಆಗಲಿ ಹೋಗಲಾಗದ ಹಾಗೆ, ಸಂಪ್ರದಾಯಗಳಿಗೆ ಒಳಗಾಗದ ಹಾಗೆ ನಿನ್ನ ಸತ್ಯವನ್ನು ಅನುಸರಿಸುತ್ತಾ ನಿನ್ನ ಮರಣಕ್ಕಾಗಿ ನಿತ್ಯ ಜೀವದ ನಿರೀಕ್ಷೆಯಲ್ಲಿ ಬಾಳುವಂತ ಸಹಾಯ ಮಾಡು. ತಲೆಬಾಗಿ ಕುಳಿತಿರುವಂತೆಲ್ಲ ಪ್ರಿಯ ನಿನ್ನ ಮಕ್ಕಳನ್ನ ಹೆಸರಾಗಿ ಆಶೀರ್ವಾದ ಮಾಡುತ್ತಾರೆ. ಹೌದು ರಕ್ಷಕ, ಕೊನೆ ದಿನಗಳನ್ನು ನಾವು ಜೀವಿಸುವ ಲೋಕದ ಪರಿಸ್ಥಿತಿ ಬಹಳ ಭಯಾನಕವಾಗಿದೆ. ದಿನನಿತ್ಯ ಅನೇಕ ಆಪತ್ತುಗಳು, ಗಂಡಾಂತರಗಳು, ಭಯಾನಕದ ಕೊರೋನಾ ವೈರಸ್ ಬಂದು ಜನರನ್ನು ನಾಶಪಡಿಸ್ತಾ ಇದೆ. ಆ ಪರಿಸ್ಥಿತಿಯಲ್ಲೂ ಕೂಡ ನಿನ್ನ ಜನನ ಕಡೆ ದೃಷ್ಟಿ ಹಾಯಿಸ್ತಾ ಇಲ್ಲ. ಚಿತ್ತ ಏನೆಂಬುದಾಗಿ ತಿಳ್ಕೊಳ್ಳೋದು ಮುಂದಾದ್ರೂ ಜನರ ಮನೋಭಾವನೆ ಬದಲಾವಣೆ ಇರ್ತದೆ. ಎಲ್ಲರೂ ನಿಮ್ಮ ಕಡೆ ತಿರುಗಪ್ಪ, ನಿನ್ನ ಆಜ್ಞೆಯನ್ನು ಅನುಸರಿಸಿ ನಡೀತೇವೆ, ನಿನ್ನ ಚಿತ್ತವನ್ನು ಅನುಸರಿಸಿ ಬಾಳುತ್ತೇವೆ, ನಮ್ಮ ಮೇಲೆ ಕರುಣೆ ತೋರಿಸು, ಕಾಪಾಡು, ಭೂಲೋಕದಲ್ಲಿರುವಂತ ಎಲ್ಲ ಆಪತ್ತನ್ನು ದೂರ ಮಾಡು ಎಂಬುದಾಗಿ ಕೇಳಿಕೊಳ್ಳೋದಾದ್ರೆ ನಿನ್ನ ಮಕ್ಕಳ ಪ್ರಾರ್ಥನೆಯನ್ನು ಕೇಳಿ ಲೋಕದ ಪರಿಸ್ಥಿತಿಯನ್ನು ಬದಲಾಯಿಸಿ ನೆಮ್ಮದಿಯನ್ನು ಅನುಗ್ರಹಿಸಿ ನಿನ್ನ ಮಕ್ಕಳಾಗಿ ಬಾಳೋ ಹಾಗೆ ಸಹಾಯ ಮಾಡಿ ಕರುಣೆ ತೋರಿಸುವುದು ಹಾಗೆ ಮಾಡಬೇಕೆಂಬುದನ್ನೆಲ್ಲ ಬೇಡ್ತೇವೆ. ಇಡೀ ವಿಶ್ವಕ್ಕಾಗಿ, ಭಾರತ ದೇಶಕ್ಕಾಗಿ, ಕರ್ನಾಟಕ ರಾಜ್ಯಕ್ಕಾಗಿ, ಎಲ್ಲ ಪಟ್ಟಣಗಳಿಗಾಗಿ, ಜಿಲ್ಲೆ ತಾಲೂಕುಗಳಿಗಾಗಿ, ಹಳ್ಳಿಗಳಿಗಾಗಿ, ಎಲ್ಲ ಪ್ರಿಯರಿಗಾಗಿ ಪ್ರಾರ್ಥಿಸ್ತೇವೆ. ಎಲ್ಲರ ಮೇಲೆ ದಯ ತೋರಿಸಿ ಈ ಆಪತ್ತಿನಿಂದ ಬಿಡಿಸಿ ಮುಂದಿನ ದಿನಗಳಲ್ಲಿ ಸ್ವಾಮಿ ಆಲಯಗಳು ತೆರೆಯಲ್ಪಟ್ಟು ಭಕ್ತಿಯಿಂದ ನಿನ್ನ ಮಕ್ಕಳನ್ನು ಆರಾಧಿಸುತ್ತಾ ಘನಪಡಿಸುತ್ತಾ ನಿಮ್ಮ ಚಿತ್ತ ಏನೆಂಬುದಾಗಿ ತಿಳಿದುಕೊಂಡು ನಿನ್ನ ಆಜ್ಞೆಯನ್ನು ಅನುಸರಿಸುತ್ತಾ
ನಿನ್ನ ಮರಣಕ್ಕಾಗಿ ಎದುರು ನೋಡುತ್ತಾ ನಿತ್ಯ ಜೀವದ ನಿರೀಕ್ಷೆಯಲ್ಲಿ ಬಾಳವಾಗಿ ಕೃಪೆ ತೋರಿಸಿ ಆಶೀರ್ವದಿಸಿ ನಡೆಸುತ್ತಾ ಬರಬೇಕೆಂಬುದಾಗಿ ಎಲ್ಲ ಘನ ಮಾನ ಮಹಿಮೆ ನಿಮಗೆ ಸಲ್ಲಿಸುತ್ತಾ ಈ ಪ್ರಾರ್ಥನೆ ವಿಜ್ಞಾಪನೆ ಚಿತ್ತಕ್ಕೆ ಒಪ್ಪಿಸಿಕೊಡುತ್ತೇವೆ. ಪ್ರಾರ್ಥನೆಯಲ್ಲಿ ಕೇಳಿದಂತ ಆಶೀರ್ವಾದಗಳು, ಕೇಳದೆ ಬಿಟ್ಟಿರುವಂತ ಸಕಲ ದಿವಾಸಗಳನ್ನು ಕರುಣಿಸಿ ಕಟಾಕ್ಷಿಸಿ ದಯ ತೋರಿಸಿ ನಿನ್ನ ಪ್ರೀತಿಯ ಕರಗಳು ಹಿಡಿದು ಕಾಪಾಡುತ್ತಾ ಬರಬೇಕೆಂಬುದಾಗಿ ಯೇಸುವಿನ ಶ್ರೇಷ್ಠವಾದ ನಾಮದಲ್ಲಿ ದೀನತೆಯಿಂದ ನಿಮ್ಮ ಆಶೀರ್ವಾದಗಳನ್ನು ಬೇಡಿ ಹೊಂದಿದ್ದೇವೆ ನಮ್ಮ ತಂದೆ.